ಚಂದ್ರಮನ ಕೈಡಿದ ಚಂದ್ರಚಕೋ ಬಾರಿಣಿ ಸುಧಾತಾರೆ ತಲೆಯೇ ರೋಹಿಣ ಬಾರಿ ಸವಿಗಾನ ಸುದಯಲು ನೀರೆ ನಿನ್ನ ಸವಿಗಾನ ಸುದಯಲು ರಾಘವ ಮರೆಯುವರೇ ನೀರೆ ನಿನ್ನ ಸವಿಗಾನ ಸುದಯಲು ರಾಘವ ಮರೆಯುವರೇ ರಾಗದಲ್ಲಿ ಲಯ ಗಾನ ತುಂಬಿನಿ ನಟನವಾಡು ಚಲುವೆ ರಾಗದಲ್ಲಿ ಲಯ ಗಾನ ತುಂಬಿನಿ ನಟನವಾಡು ಚಲುವೆ ರೋಹಿಣ ಹೋಗಿಲ್ಲ ನಿನ್ನ ಕಂಡು ನಾಚಿತು ರೋಹಿಣ ಹೋಗಿಲ್ಲ ನಿನ್ನ ಕಂಡು ನಾಚಿತು ಆಡು ನಿಂತ ನವಿಲೇ ಕಲೆಯೇ ರೋಹಿಣ ಬಾರಿ ಆನಂದವ ಆನಂದವ ಕಾವ್ಯ ಸುಧಾತಾರೆ ಕಲೆಯೇ ರೋಹಿಣ ಬಾರೆ ರೋಹಿಣ ಬಾರೆ ರೋಹಿಣ ಬಾರೆ ರೋಹಿಣ
ಆಶ್ಚರ್ಯವಾಯಿತೆ. ನನ್ನ ಮೇಲೆ ಕೋಪವೇ? ಸ್ವಲ್ಪ ಅದು ನಗಬಾರದೆ? ನನ್ನನ್ನು ಬಿಟ್ಟು ಅಲ್ಲಿ ಯಾಕೆ ಹೋಗುವಿರಿ? ಹೋಗಿ ಸ್ವಾಮಿ. ಕೋಮಲೇಶನ ಕಂಡನ ಹಾಡಿ ನಿಂತ ಆನಂದವ ಕಾವ್ಯಾಸುಧಾಸಾರ ಚಂದ್ರಮಾಪಾರ ಚಂದ್ರಮಾಪಾರ ಸ್ವಾಮಿ ಪಾರ ಚಂದ್ರಮಾ. ಚಂದ್ರಮ ಚಂದ್ರಲೋಕಕ್ಕೆ ಹೋಗುವ ನಾವು ಇಲ್ಲಿಗೆ ಬರಲು ಕಾರಣವಾದರೆ ಏನು? ಸುಂದರವತಿ, ಇದಲ್ಲವೇ ಹಾ ಪರಮೇಶ್ವರನ ಶಿವಮೇಲು ಪರ್ವತ. ಆಹಾ, ಈ ಘನಗಂಭೀರವಾದ ಸಜೀವ ಪರ್ವತವನ್ನು ಪ್ರತಿಯೊಬ್ಬ ಸುರಗಂಧರ್ವರು ತಮ್ಮ ವಿವಾಹವಾದ 4-6 ದಿವಸಗಳಲ್ಲಿ ದರ್ಶನವನ್ನು ಮಾಡಬೇಕು. ಚಂದ್ರಮ, ಇದೇ ಅಲ್ಲವೇ ನನ್ನ ಸಹೋದರಿ ಸತಿಯ ಮನವಲ್ಲಭನ ಕೈಲಾಸ ಮಂದಿರ? ಹೌದು ದೇವಿ, ಕೈಲಾಸದ ಪತಿಯಾದ ಶಂಕರನನ್ನು ಕೈ ಹಿಡಿದ ನಿನ್ನ ಸಹೋದರಿಯೇ ಧನ್ಯಳು. ಎಣೆಯದಾಗಿ ಗಂಧರ್ವನ್ನೇ ಗಂಧರಾಗಿರುವ ನಿಮ್ಮ ಕೈ ಹಿಡಿದ ನಾನಲ್ಲವೇ ಸ್ವಾಮಿ ಭಾಗ್ಯಶಾಲಿ? ಆದಿರಲಿ ಪ್ರಾಣೇಶ್ವರ, ಇಲ್ಲಿ ನನ್ನ ಸಹೋದರಿ ಎಲ್ಲಿ ಬಿಟ್ಟು ಬಂದಿರಿ? ಅವರೇಕೆ ರೋಹಿಣ, ಮಹಾದೇವನ ಮೇಲು ಪರ್ವತದ ದಕ್ಷತೆಯಂತೆ ಕಮಲಾಕಾರದ ಕಮಲದ ಬೆಡಗುಳ್ಳ ಕಮಲಾದೇವಿಯು ನೀನಲ್ಲವೇ ನನಗೆ ದಕ್ಷ ಸುತೆಯರಲ್ಲಿ ನೀಲಾದ ರಾಣಿ. ಹಾ, ನೆನಪಿಡಿ ಸ್ವಾಮಿ, ಪಿತನಾಲಯದಲ್ಲಿ ತಂದೆಯೊಡನೆ ಆಡಿದ ಮಾತುಗಳನ್ನು. ಆಲಯದಲ್ಲಿ ತಂದೆಯ ಮಾತು. ನೀನು ನನ್ನ ಕೈ ಸೇರಿದ ಮೇಲೆ ನನ್ನ ಇಷ್ಟದಂತೆ ವರ್ತಿಸಬೇಕು. ಈ ಕೈಲಾಸ ತಪ್ಪಲಿನಲ್ಲಿ ಆಶ್ಚರ್ಯಕರವಾದ ಗಿರಿ ಗುಹೆಗಳನ್ನು ನೋಡಿಕೊಂಡು ಬರೋಣ. ಹೋಗೋಣವೇ? ಒಲೆಯುವ ಪ್ರೇಯಸಿ ಬಳಿಗೆ ಬಾರು ನನಗೆ ಮನಸೋತೆನು ನೀನಾದೆ ನನ್ನ ಕೊಲವಿನ ರೂಪಸಿ ಚೆಲುವಿನಲ್ಲಿ ಒಲೆಯುವ ಪ್ರೇಯಸಿ ಬಳಿಗೆ ಬಾರು ನಾಚಿಸುವ ಅಂದ ನಾ ಕಂಡೆ ಕೈನಂಚಿನಿಂದ ನದಿಯು ನಾಚಿಸುವ ಅಂದ ನಾ ಕಂಡೆ ಕೈನಂಚಿನಿಂದ ಪದಗಳು ಸಾಲದು ವರ್ಣಿಸ ನಿನ್ನ ಪದಗಳು ಸಾಲದು ವರ್ಣಿಸ ನಿನ್ನ ಮನದ ರಸಿಯೆ ಬಾಸೇರನ್ನ ಪದಗಳು ಸಾಲದು ವರ್ಣಿಸ ನಿನ್ನ ಮನದ ರಸಿಯೆ ಬಾಸೇರನ್ನ ಚೆಲುವಿನಲ್ಲಿ ಒಲೆಯುವ ಪ್ರೇಮಿಸಿ ಬಳಿಗೆ ಬಾರಿ ನನಗೆ ಮನಸೋದೆನು ನೀನಾರೆ ನನ್ನ ಒಲವಿನ ರೂಪಸಿ ಚೆಲುವಿನಲ್ಲಿ ನಲೆಯುವ ಪ್ರೇಯಸಿ ಬಳಿಗೆ ಬಾರಿ ಕನಸಿ
ಅನುರಾಗದಿಂದ ಬಳಿ ಸೇರು ನೀ. ಮನವು ತರಿಸು ಮನಮೋಹಿನಿಯೇ ಅನುರಾಗದಿಂದ ಬಲಿ ಸೇರು ನೀ. ಈ ಚಂದ್ರಮನ ಅನುಪಮ ಸುಂದರಿ, ಈ ಚಂದ್ರಮನ ಅನುಪಮ ಸುಂದರಿ ಒಲಿದು ಹೃದಯವನ್ನು ಸೇರು ನೀ. ಅನುಪಮ ಸುಂದರಿ ಒಲಿದು ಹೃದಯವನ್ನು ಸೇರು ನೀ. ಚೆಲುವಿನಲ್ಲಿ ಕೊಳೆಯುವ ಪ್ರೇಯಸಿ ಬಲಿಗೆ ಬಾಲು ಮನಸೋದೆನು ನೀನಾದೆ ನನ್ನ ಒಲವಿನ ರೂಪಸಿ. ಚೆಲುವಿನಲ್ಲಿ ಕೊಳೆಯುವ ಪ್ರೇಯಸಿ ಬಲಿಗೆ ಬಾರೆ ಅರಸಿ, ಬಲಿಗೆ ಬಾರಿ ಅರಸಿ. ಅಲ್ಲಿ ನೋಡಿ, ಆ ವೃಕ್ಷದಲ್ಲಿ ವಾಸ ಮಾಡ್ತಿರೋ ಕಗಚರಗಳು, ಮುಳ್ಳು ಕಲ್ಲುಗಳ ಮೇಲೆ ಹರಿದಾಡ್ತಿರೋ ಬೆಪ್ಪಿಲ್ಲ ಕೀಟಗಳು, ಇವೆಲ್ಲವೂ ನನ್ನ ಕಣ್ಣಿಗೆ ಅನೇಕ ವಿಚಿತ್ರವಾಗಿ ಕಾಣ್ತಿತ್ತು ಸ್ವಾಮಿ. ಸುಂದರಿ, ಕೈಲಾಸದಲ್ಲಿನ ಕಲ್ಲುಗಳಲ್ಲಿ ಒಂಬಣ್ಣಿನ ಸೊಬಗನ್ನು ಧಿಕ್ಕರಿಸುತ್ತಿದೆ. ಇಲ್ಲಿ ವಾಸ ಮಾಡುವ ಮೃಗಗಳಿಗೆ ಕ್ರೂರ ಭೇದವಿಲ್ಲ. ಅಲ್ಲಿ ನೋಡುವ ಹಿಣ, ಎಲ್ಲಿ ಸ್ವಾಮಿ? ಅಲ್ಲಿ ಹಾವುಗಳ ಮುಂಗುಸಿಯನ್ನು ಹೇಗೆ ಸರಸವಾಡುತ್ತಿರುವುದು ಅಲ್ಲವೇ? ಅದ್ದ ನೋಡುವ ಹಿಣ, ಅಲ್ಲಿ ಸ್ವಾಮಿ ಸಿಂಹಗಳು ಮದ್ದಾನ ಹಿಡಿದು ಹೇಗೆ ಉಳಿದಾಡುತ್ತಿರುವುದು ಅಲ್ಲವೇ? ಇಲ್ಲದಿದ್ದರೆ ಅಲ್ಲಿ ಓಡಾಡುತ್ತಿರುವ ಶರವನನ್ನು ಆ ಬೇರುಣ್ಣವು ಕೊಲ್ಲುತ್ತಿತ್ತು. ಅಲ್ಲದೆ ಸರಿಗಮಾಪದನೆಂಬ ಸಪ್ತ ಸ್ವರಕ್ಕೆ ಮರಳಾಗಿ ನಿಂತಿರುವ ಆ ಜಿಂಕೆಯನ್ನು ಆ ಬೇಡದ ಕೊಲ್ಲುತ್ತಿದ್ದರು. ಇದ್ಯಾವ ವೈಚಿತ್ರವು ನಾವೇನು ಕಾಣಿಸುವಾಮಿ? ಇದು ವಿಚಿತ್ರವಲ್ಲದೆ ಇದು ವಿಕಾರವಲ್ಲದ ಸ್ಥಳವಾದ್ದರಿಂದಲೇ ಇದನ್ನು ಕೈಲಾಸ ಎಂದು ಕರೆಯುವುದು. ಏನೇ ಆಗಲಿ, ಈ ಶಿವಮಾಧವ ನೋಡಿದ ಈ ರೋಹಿಣಿಯೇ ಧನ್ಯಳು. ಈ ಶಿವಪೀಠವನ್ನು ಧ್ಯಾನಿಸಿದಾಗಿ ನಾವಿನ್ನು ನಮ್ಮ ಚಂದ್ರಲೋಕಕ್ಕೆ ಹೊರಡೋಣವೇ? ನಡೀರಿ ಸ್ವಾಮಿ, ಹೋಗೋಣ. ಅರ್ಪಣೆ ನಿನಗೆ ಅರ್ಪಣೆ, ಅರ್ಪಣೆ ನಿನಗೆ ಅರ್ಪಣೆ, ಬಾಳ ಆರಾಧನೆ ಅರ್ಪಣೆ ನಿನಗೆ ಅರ್ಪಣೆ. ಓ ದೀಪ ಜೊತೆಯಾಗಿ ಬೆಳಗಿ ಮೆರೆವಂತೆ ಕಣ್ಣ ಮಿಂಚು, ಮುತ್ತು ರಕ್ತ ಮಳೆಯಾಗಿ ಚೆಲ್ಲಿ ಒಳೆವಂತೆ ನೆಗೆಯ ಸಿಂಚು, ಅರಳಿ ನಿಂತ ಕಮಲ ದಂತ ಪಾದ ಇಡಲು ಹೆಜ್ಜೆ ಹುಲಿವೆ ಗೆಜ್ಜೆನಾದ, ಶ್ರುತಿಯು ಸ್ವರವು ಕಲಿತಿರಲು ಹೊಸ ರಾಗದ ಪ್ರಾರಂಭ, ಮನಸ್ಸು ಮನಸ್ಸು ಬೆರೆತಿರಲು ಅನುರಾಗದ ಆರಂಭ. ಕಲಿತಿರಲು ಹೊಸ ರಾಗದ ಪ್ರಾರಂಭ, ಮನಸ್ಸು ಮನಸ್ಸು ಬೆರೆತಿರಲು ಅನುರಾಗದ ಆರಂಭ. ಆ ಮನಸ್ಸೇ ಒಂದು ಆಲಯವಾಗಿ, ಆ ಆಲಯ ದೇವತೆ ನೀನಾಗೆ, ಆ ಆಲಯ ದೇವತೆ ನೀನಾಗೆ, ಧೂಪ ದೀಪ ವೇದ ನಾದ ಎಲ್ಲ ಅರ್ಪಣೆ ಅರ್ಪಣೆ ಅರ್ಪಣೆ, ಈ ಬಾಳ ಆರಾಧನೆ ಅರ್ಪಣೆ ನಿನಗೆ ಅರ್ಪಣೆ. ಓ
ಕಣ ಕಣವು ನಿನ್ನ ಪ್ರತಿಬಿಂಬ ತುಂಬಿದಾಗ, ಒಲವಿನಲ್ಲಿ ಕ್ಷಣ ಕ್ಷಣವು ನಿನ್ನ ಹೆಸರನ್ನ ಜಪಿಸುವಾಗ, ನಿದಿರೆ ಇನ್ನು ನಯನದಿಂದ ದೂರ ಪಡೆವುದೆಂದು ತುಟಿಯ ಜೇನಸಾರ. ಬಾನು ಭೂಮಿ ಸೇರಿದರೆ ಅದು ಪ್ರಕೃತಿಯ ಸಮ್ಮಿಲನ, ನನ್ನ ಜೀವ ಜೀವ ಸೇರಿದರೆ ಅದು ಪ್ರಣಯದ ಶುಭ ಮಿಲನ. ಬಾನು ಭೂಮಿ ಸೇರಿದರೆ ಅದು ಪ್ರಕೃತಿಯ ಸಮ್ಮಿಲನ, ಜೀವ ಜೀವ ಸೇರಿದರೆ ಅದು ಪ್ರಣಯದ ಶುಭ ಮಿಲನ. ಆ ಪ್ರಣಯವೇ ಒಂದು ಗೋಪುರವಾಗಿ, ಆ ಗೋಪುರ ದೇವತ ನೀನಾಗೆ, ಆ ಗೋಪುರ ದೇವತ ನೀನಾಗೆ. ಧೂಪ ದೀಪ ಮಣ್ಣು ಹೂವು ಹೋಮ ಅವನ ಎಲ್ಲ ಅರ್ಪಣೆ ಅರ್ಪಣೆ ಜೀವಾಳಾರಾಧನೆ ಅರ್ಪಣೆ ಅರ್ಪಣೆ. ಓ ಪ್ರಿಯೇ ಓ ಪ್ರಿಯೇ ಓ ಸಂತೋಷವಾಯಿತು. ಶುಭ ವೇಳೆ ಬಂದಾಯಿತು, ಶುಭ ಮೈತ್ರಿ ನಮದಾಯಿತು, ಮನದೊಳಗೆ ಮನ ಬೆರೆಯಿತು, ನಮ್ಮಾಸೆ ಕೈಗೂಡಿತು. ಶುಭ ವೇಳೆ ಬಂದಾಯಿತು.
ತೋರಣ ನಮ್ಮ ಜೀವನ ಉಲ್ಲಾಸ ಪೂರ್ಣ ನಮ್ಮ ಜೀವನ ಉಲ್ಲಾಸ ಪೂರ್ಣ ನಮ್ಮ ಜೀವನ ಉಲ್ಲಾಸ ಪೂರ್ಣ ಹರಸಿತು ನಮ್ಮನು ದೇವಗಣ ಶುಭ ವೇಳೆ ಬಂದಾಯಿತು ಶುಭ ಮೈತ್ರಿ ನಮದಾಯಿತು ಮನದೊಳಗೆ ಮನ ಬೆರೆಯಿತು ನಮ್ಮಾಸೆ ಕೈಗೂಡಿತು ಶುಭ ವೇಳೆ ಬಂದಾಯಿತು ಸಪ್ತಪದಿ ಯೋಗವ ಆ ಬ್ರಹ್ಮ ನೀಡಿದ ನಮ್ಮಿಬ್ಬರನ್ನು ಒಂದಾಗಿ ಬೆಸೆದ ಸಪ್ತಪದಿ ಯೋಗವ ಆ ಬ್ರಹ್ಮ ನೀಡಿದ ನಮ್ಮಿಬ್ಬರನ್ನು ಒಂದಾಗಿ ಬೆಸೆದ ಓ ಸುಮವೇ ನೀ ತಂದೆ ಆನಂದವಾ ಓ ಸಖನೇ ತಂದೆ ಓ ಸುಮವೇ ನೀ ತಂದೆ ಆನಂದವಾ ಪ್ರಿಯ ಬಾರೆ ಒಂದಾಗಿ ನಾವಾಡುವ ಶುಭ ವೇಳೆ ಬಂದಾಯಿತು ಶುಭ ಮೈತ್ರಿ ನಮದಾಯಿತು ಮನದೊಳಗೆ ಮನ ಬೆರೆಯಿತು ನಮ್ಮಾಸೆ ಕೈಗೂಡಿತು ಶುಭ ವೇಳೆ ಬಂದಾಯಿತು ಇದೇ ನೋಟ ಇದೇ ಆಟ ಕಂಡಲ್ಲಿ ಚಲುವಾನ ಸೋತಿ ಕಂಡಲ್ಲಿ ಚಲುವಾನ ಸೋತಿ ಒಂದು ನಿನ್ನ ರೂಪ ಕಂಡು ಬೆರಗಾಗಿ ಮನಸೋತಿ ಇಷ್ಟು ಹಾಡಿದರೂ ನಗುವುದೇ ಇಲ್ಲವಲ್ಲ ಏನು ಮಾಡು? ಆಹಾ. ಇದೇ ನೋಟ ಇದೇ ಆಟ ಕಂಡಲ್ಲಿ ಚೆಲುವಾನ ಕಂಡಲ್ಲಿ ಚೆಲುವಾನ ಕಂಡಲ್ಲಿ ಚೆಲುವಾನ ಆಯತಾಕ್ಷಿ ಪ್ರಾಣೇಶ್ವರ ಜಗತ್ತಿನಲ್ಲಿ ಬ್ರಹ್ಮನು ಅನೇಕ ಸ್ತ್ರೀಯರನ್ನು ಸೃಷ್ಟಿ ಮಾಡಿದನು ಆಹಾ ಅವರುಗಳನ್ನು ಕಂಡ ದಕ್ಷ ಬ್ರಹ್ಮನು ವಿಕಾರಿಗಳೆಂದು ತಿಳಿದು ಅರವಿಂದದಲ್ಲಿ ಅವಿತುಕೊಂಡಿರುವ ಪರಾಗದಿಂದ ಮಾಡಿದ ನಿನ್ನಂತಹ ಪುತ್ರಿಯರನ್ನು ಆ ಜಗದೀಶ್ವರನ ವರದಿಂದ ಪಡೆದನು ಆಹಾ. ಅವರುಗಳಲ್ಲಿ ನೀನಲ್ಲವೇ ಗಂಧರ್ವ ರಾಣಿ ಆತ್ಮದೇವ ಗಂಧರ್ವರ ರೂಪಿನಲ್ಲಿ ಹೆಸರಾಂತರಾದವರು ಕೋಗಿಲೆಯ ಶಬ್ದವನ್ನು ಗ್ರಹಣ ಮಾಡಿ
ಒಬ್ಬ ಬ್ರಹ್ಮದೇವನು ಒಂದು ಸುಂದರವಾದ ಶರೀರವನ್ನೇ ನಿರ್ಮಿಸೆನು ಏನು ಎಂಬಂತೆ ನಿಮ್ಮ ದೇಹದಲ್ಲಿ ನಾದ ಕಾಂತಿ ಹೊರಹೊಮ್ಮುತ್ತಿರುವುದು. ಅದಿರಲಿ ದೇವ, ಚಂದ್ರಮನು ತನ್ನೆಲ್ಲಾ ಸತಿರನ್ನು ನಿರಾಕರಿಸಿ ರೋಹಿಣಿ ಓರ್ವಳಲ್ಲಿ ಪ್ರೀತಿಯಿಂದ ವರ್ತಿಸುತ್ತಿರುವನಂತೆ. ಅವರು ಇಲ್ಲಪ್ಪ ಚಂದ್ರ ದೇವನ ಕರುಣ, ಚಂದ್ರಲೋಕದಲ್ಲಿ ಪದ್ಮ. ಸತಿಯರ ಪ್ರೇಮವನ್ನು ಕೊಲೆ ಮಾಡಿದ ಸಲುವಾಗಿ ಆ ನಿನ್ನ ಸಹೋದರಿಯ ಕಂಪನಿಯು ಚಂದ್ರಲೋಕದ ಅಮರ ಭೂಮಿಯಲ್ಲಿ ಹರಿಯುವಾಗ ಆ ಚಂದ್ರಮನಿಗೊಂದು ದುಷ್ಕಾಲ. ಆ ದುಷ್ಕಾಲವನ್ನು ನಾನು ಯೋಚಿಸುವುದಿಲ್ಲ. ಪತಿಯ ಪ್ರೇಮವಿಲ್ಲದ ಮಾನಿನಿಯರಿಗೆ ಜಗತ್ತಿನಲ್ಲಿ ಯಾವ ಬೆಲೆಯೂ ಇಲ್ಲ. ಅಂತಹ ನಿವಾಸದಲ್ಲಿ ವಾಸ ಮಾಡುವ ಮಾನಿನಿಯ ಬಾಳಂತೂ ಹಗಲು ವಾಯಿಸಿಗೆ ಸಿಲುಕಿದ ಉಲ್ಕದಂತೆ, ಸೂರ್ಯ ರಶ್ಮಿಯಿಂದ ಕಣ್ಣೆಳೆದ ಕಪೂತದಂತೆ ಅವರ ಶೃಂಗಾರ ಜೀವನವೆಲ್ಲ ನಿರರ್ಥಕವಾಗುವುದಲ್ಲವೇ? ಪದ್ಮ, ಸ್ವಾಮಿ, ನೀನೇಕೆ ಪಶ್ಚಾತ್ತಾಪ ಪಡುತ್ತಿರುವೆ ಆ ನಿನ್ನ ಸಹೋದರಿಯರ ಅಭಾಗ್ಯಕ್ಕಾಗಿ? ಅದೆಲ್ಲ ಅವರವರ ಪೂರ್ವ ಕರ್ಮಾರ್ಜಿತ ವಿಶೇಷ ವಿಧಿಯಾಗಿರುವುದು. ಇಲ್ಲ ದೇವ, ಇದಕ್ಕೆಲ್ಲವೂ ಆ ರೋಹಿಣಿಯೇ ಕಾರಣಳು. ಅವಳಿಗಿಲ್ಲ ರಕ್ತ ಸಂಬಂಧದ ಆ ತೊಡಕು. ಅವಳು ನಮ್ಮ ಸಹೋದರಿಯಾಗಿದ್ದರೆ ಸಹೋದರಿ ಕಷ್ಟ ಸುಖವನ್ನು ಮೊದಲು ವಿಚಾರಿಸಿದ್ದಳಲ್ಲವೇ? ನಿಂದಿಸಬೇಡ ರೋಹಿಣಿಯನ್ನು ಪದ್ಮ. ಅವಳಲ್ಲ ನಿನ್ನ ಸಹೋದರಿಯರ ಪ್ರೇಮ ವಿಚ್ಛೇದನಕ್ಕೆ ಕಾರಣಳಾದ ಸಹೋದರಿಯು. ಅದನ್ನು ನಾನು ಬಲ್ಲೆನು ದೇವ. ಸ್ತ್ರೀಯರನ್ನು ಕಂಡ ಪುರುಷರು ಕ್ಷಣ ಮಾತ್ರದಲ್ಲಿ ಹಿಗ್ಗುವರು. ನನ್ನನ್ನು ಕಂಡ ಸ್ತ್ರೀಯು ನನ್ನನ್ನೇ ಮೋಹಿಸುತ್ತಿರುವಳೇನೋ ಎಂಬ ಭ್ರಾಂತಿ ಉಂಟು ಪುರುಷರಲ್ಲಿ. ಅಂತಹ ಪುರುಷನನ್ನು ಕೈ ಹಿಡಿದ ಮಾನಿನ್ಯ ಬಾಳು ಕಾಡಿನಲ್ಲಿ ಕ್ರೂರ ಶಬ್ದವನ್ನು ಕೇಳಿ ಅಲಿದಾಡುವ ಕುರುಡನಂತೆ ಅವರ ಸಂಸಾರ ಚಕ್ರದಲ್ಲಿ ಅಲಿದಾಡುವಂತಾಗುವುದಲ್ಲವೇ? ಮನಮರುಕವನ್ನು ಬಿಡುದೇವಿ. ಇಂತಹ ನಮ್ಮೀರುವರ ಪ್ರೇಮ ವಿಲಾಸಗಳಲ್ಲಿ ವೃಥಾ ಮನಸ್ಸಿಗೆ ಆಲಾಪನೆ ಎಂದು ಅಂದುಕೊಳ್ಳಬೇಡ. ಮತ್ತೇನ್ ಮಾಡಬೇಕು? ಅತ್ತ ನೋಡು ಪದ್ಮ, ಎಲ್ಲಿ? ಅತ್ತ ನೋಡು ಪದ್ಮ. ನೋಡುತ್ತಾನೆ ಆ ಇರಬೇಕು. ಬಿಸಿಲಿನ ಬೇಗೆ ಸುಡುತ್ತಿದ್ದರೂ ಆ ವನ ಮಧ್ಯದ ಕೊಳದಲ್ಲಿ ರಾಜಹಂಸಗಳು ಹೇಗೆ ನಲಿದಾಡುತ್ತಿರುವು. ತುಂಬಾ ಬಾ. ಚೆನ್ನಾಗಿ ನಲಿದಾಡುತ್ತದೆ. ನಾವಿಬ್ಬರೂ ಅಂತೆಯೇ ಆ ವನ ಮಧ್ಯದ ಕೊಳದಲ್ಲಿ ವಿಹರಿಸೋಣ. ಇಷ್ಟೊತ್ತು ವಿಹರಿಸಿದವಲ್ಲ. ಓಹೋ ಓ ಸಮಬಾಲೆ ಮಧುಮಯ ಲೀಲೆ ಯನಮನ ಮಂದಿರದಿ ಹರಿಯುತ್ತ ಬಾಲೆ, ಯನಮನ ಮಂದಿರದಿ ಹರಿಯುತ್ತ ಬಾಲೆ. ಓಹೋ ಓಹೋ ಓ ಗಿಲೆಗಳ ಚಿಲಿಪಿಲಿ ಗಾನ, ನವಿಲಿನ ನಾಟ್ಯದ ಕಲರವ ಮೋಹನ. ಗಿಲೆಗಳ ಚಿಲಿಪಿಲಿ ಗಾನ, ನವಿಲಿನ ನಾಟ್ಯದ ಕಲರವ ಮೋಹನ. ಧರೆಗೆ ಸ್ವರ್ಗವೇ ಇಳಿದು ಬಂದಿದೆ, ಧರೆಗೆ ಸ್ವರ್ಗವೇ ಇಳಿದು ಬಂದಿದೆ. ಪ್ರಣಯದ ಸರಿಗಮ ಆಡುತ್ತ ಬಾರಲಿ, ಪ್ರಣಯದ ಸರಿಗಮ ಆಡುತ್ತ ಬಾರಲಿ. ಓಹೋ ಓ ಸುಮ ಬಾಲೆ ಮಧುಮಯ ಲೀಲೆ ಯನಮನ ಮಂದಿರದಿ ನಲಿಯುತ್ತ ಬಾರೆ, ಯನಮನ ಮಂದಿರದಿ ನಲಿಯುತ್ತ ಬಾರೆ. ಅಪ್ಸರೆ ನಾಚಿತ ನಿನ್ನ ಮೋಹಕ ಮೈಯ ಮಾಟಕ್ಕೆ ನಾ ಬೆರಗಾದೆನೆ. ಅಪ್ಸರೆ ನಾಚಿತ ನಿನ್ನ ಮೋಹಕ ಮೈಯ ಮಾಟಕ್ಕೆ ನಾ ಬೆರಗಾದೆನೆ. ಯುಗ ಯುಗ ಅಳಿಸದ ಈ ಅನುಬಂಧ, ಯುಗ ಯುಗ ಅಳಿಸದ ಈ ಅನುಬಂಧ. ಮೋಹಕ ನಗೆ ಬೀರಿ ಆಡುತ್ತ ಬಾರನಿ, ಮೋಹಕ ನಗೆ ಬೀರಿ
ಆಡುತ್ತ ಬಾರಲಿ ಓಹೋ ಓ ಸಮಬಾಲೆ ಮಧುಮಯ ಲೀಲೆ ಯನಮನ ಮಂದಿರದಿ ಕಲಿಯುತ್ತ ಬಾಲೆ ಯನಮನ ಮಂದಿರದಿ ಕಲಿಯುತ್ತ ಬಾಲೆ ಓಹೋ ಓಹೋ ಸಮೀಪಕ್ಕೆ ಬರಬಾರದೆ? ಬರುವೆನಲ್ಲ. ಯಾವಾಗ? ಈಗ. ಸರಿ. मधुमास चंद्रमा
ನಾ ಪ್ರೇಮದರ ಮನೆಯಲ್ಲಿ ವೈಭೋಗ ಸಿರಿಯನ್ನು ಕಂಡೆ ನನ್ನೆದೆಯ ಸಿಂಹಾಸನದಿ ನೀ ರಾಜ್ಯವಾಳಿದೆ ನೀಲಿಂದ ಪಾಳಿನ ಪುಟದೆ ಅನುರಾಗ ಕವಿತೆಯ ಬರೆದೆ ನಾನಾಗ ಭಾಗದ ಹಳೆಯ ಅಲೆಯಲ್ಲಿ ತೇಲಿದೆ ಅಲೆಯಲ್ಲಿ ತೇಲಿ ತೇಲಿದೆ ಚಂದ್ರಮ್ಮ ರೋಹಿಣ, ರಾಮೇಶ್ವರ ಗಣೇಶ್ವರಿ ಸ್ವಾಮಿ ದೇವಿ, ಮಧುಮಾಸ ಚಂದ್ರಮಾ ನೈದಿಲೆಗೆ ಸಂಗಮ ಮಧುಮಾಸ ಚಂದ್ರಮಾ ನೈದಿಲೆಗೆ ಸಂಗಮ ರಸಪೂರ್ಣ ಮೈತ್ರಿಯ ಸಮಯ ನೂರಾಸೆ ಕಡಲಿದ ಹೃದಯ ನೀ ನಡೆಸುವ ಅಂಬಿಗನಾಗಿ ಒಲವೆಂಬ ರಾಜಯ ಬಂಗಾರ ತೀರನ ಏರಿ ನಾನಿನ್ನ ಸಂಘದ ಬೆರೆವೆ ಸುಖವೆಂಬ ವೈಯಾಲೆಯಲ್ಲಿ ಸತೆ ನಿನ್ನ ತೋರುವೆ ಹಾಯಾಗಿ ತೋರಿ ತೋರುವೆ ದೇವಿ, ರಾಮೇಶ್ವರ ಗಣೇಶ್ವರಿ ಏಕೆ ಇಲ್ಲಿರುವುದು ಬರುವೆನು ಅಲ್ಲಿ ತಾನೇ ಬರಬೇಕು ಬರುವೆನು ಯಾವಾಗ ಬರುವೆ ಆಗ್ತದೆ. ಮಧುಮಾಸ ಚಂದ್ರಮಾ ನೈದಿಲೆಗೆ ಸಂಭ್ರಮ ಮಧುಮಾಸ ಚಂದ್ರಮಾ ನೈದಿಲೆಗೆ ಸಂಭ್ರಮ ಒಳಗಿನ ಲೋಕಕ್ಕೆ ನೀ ತಂದೆ ಪೂರ್ಣಿಮಾ ಮಧುಮಾಸ ಚಂದ್ರಮಾ ನೈದಿಲೆಗೆ ಸಂಭ್ರಮ ಮಧುಮಾಸ ಚಂದ್ರಮಾ ನೈದಿಲೆಗೆ ಸಂಭ್ರಮ ಅಲ್ಲಿ ನೋಡಿ ಎಲ್ಲಿ ಅಲ್ಲಿ ಏನಿಲ್ಲವಲ್ಲ, ಕಾಣುತ್ತಿಲ್ಲವೇ ಏನು ಕಾಣುತ್ತಿಲ್ಲ? ಹಾಗೆ ಹಾಗೆ ನೋಡಿ ಸ್ವಾಮಿ ಹಾಗೆ ನೋಡ್ತೀರಿ ರೋಹಿಣ, ಪ್ರಿಯ ರೋಹಿಣ, ರೋಹಿಣ, ಪ್ರಿಯ ರೋಹಿಣ, ರೋಹಿಣ, ಪ್ರಿಯ ರೋಹಿಣ, ಬಾರೆ ಬಾರೋ ಬಾರೆ ಬಾರೋ ಸೌಂದರ್ಯ
ಪರಿಮಳ ಚೆಲ್ಲಿ ಪ್ರಿಯತಮನ ಹೃದಯದಲ್ಲಿ ಸ್ಥಿರವಾಗಿ ನೀನು ನಿಲ್ಲು ಪ್ರೇಮವ ಉಳಿಸು ವಿರಹವ ತಣಿಸು ಬಾ ಪ್ರೀತಿಸು ರೋಹಿಣ ಸೌಂದರ್ಯ ಸೌದಾಮಿನಿ ಮನದ ಮೋಹಿನಿಯ ಮಧುರ ಭಾಷಿನಿಯ ನುಡಿದು ಒಂದು ಬಾರೆ ಮನದ ಮೋಹಿನಿಯ ಮಧುರ ಭಾಷಿನಿಯ ನುಡಿದು ಒಂದು ಬಾರೆ ಚೆಲುವೆ ಚಂದ್ರಿಕೆಯ ಕಾವ್ಯ ಕಲ್ಲಿಕೆಯ ಎನ್ನ ಮನವ ಸೇರೆ ಚೆಲುವೆ ಚಂದ್ರಿಕೆಯ ಕಾವ್ಯ ಕಲ್ಲಿಕೆಯ ಎನ್ನ ಮನವ ಸೇರೆ ಮಿಡಿದ ಕಾಲ್ಗೆಜ್ಜೆ ನಾದ ನಮ್ಮ ಬೆಸುಗೆ ವಿಷಾದ ಮಿಡಿದ ಕಾಲ್ಗೆಜ್ಜೆ ನಾದ ನಮ್ಮ ಬೆಸುಗೆ ವಿಷಾದ ತನವು ತನ್ನ ತನ್ನದ ಬೆಳಗಮನ ಭಿಂತ ಭಿಂತ ದಿನನ ತನವು ತನ್ನದ ಬೆಳಗಮನ ಭಿಂತ ಭಿಂತ ದಿನನ ರೋಹಿಣ ಚಂದ್ರಮ್ಮ ಬಾರ ಬಾರ ತಾರೆ ನಗೆಯಲು ನಿಶ ತರುವ ಅಮೃತಧಾರೆ ರೋಹಿಣ ಚಂದ್ರನ ಮನಗೆದ್ದ ಚಂದದ ತಾರೆ ನಗೆಯಲು ವಿಷ ತರುವ ಅಮೃತಧಾರೆ ನೀರ ಗಂಭೀರ ರಸಕಾವ್ಯ ತಾರೆ ನೀರ ಗಂಭೀರ ರಸಕಾವ್ಯ ತಾರೆ ಚಂದ್ರಮುಖಿಯ ಬಾರೆ ಪ್ರಾಣ ಸಖಿಯ ಬಾರೆ ಚಂದ್ರಮುಖಿಯ ಬಾರೆ ಪ್ರಾಣ ಸಖಿಯ ಬಾರೆ ನಿನ್ನ ನೋಡದೆ ನಿನ್ನ ಸೇರದೆ ನಾನು ಬಾಳಲಾರೆ ನಿನ್ನ ನೋಡದೆ ನಿನ್ನ ಸೇರದೆ ನಾನು ಬಾಳಲಾರೆ ಬಾರೆ ಬಾರೋ ಸೌಂದರ್ಯ ಸೌದಾಮಿನಿ ರೋಹಿಣ ರೋಹಿಣ ಸ್ವಾಮಿ ಏನಾಯ್ತು ಪ್ರಾಣೇಶ್ವರ ಉಲ್ಲಾಸವಾಗುತ್ತಿರುವುದು ಶಾಂತರಾಗಿ ಸ್ವಾಮಿ ಪ್ರೇಮದೇವಿ ನಿನ್ನ ಪ್ರೇಮರಸದಿಂದ ತುಂಬಿದ ಆ ನಿನ್ನ ಪ್ರೇಮಗಾನವು ನನ್ನ ಹೃದಯವನ್ನು ಹುಕ್ಕಿ ಕೋಗಿಲೆಯ ಕುಕ್ಕಿನಿಂದ ಕುಕ್ಕಲ್ಪಟ್ಟ ಮಾವಿನ ಹಣ್ಣಿನ ರಸದಂತೆ ಸುರಿಯುತ್ತಿರುವುದಾ ನಿನ್ನ ಪ್ರೇಮ ಅಧಾವಗಾನ ನೀ ಪಾಡಿದ ಗಾನ ರೋಹಿಣ ಆ ಧಾವಳ ಗಾನ ದೇವಿ ನನ್ನ ಕಣ್ಣಿಗೆ ದಿಟ್ಟಾಗಿ ಕಾಣಿಸಲು ಮೈಮರೆತು ಪಾಡಿದಿನ ಆ ಗಾನ ಹೌದು ದೇವಿ
ನೀನು ಹೇಳಿದ ಗಾನದೇವಿಯು ನನ್ನ ಮುಂಗಡಿಯಲ್ಲಿ ಕಾಲ ಭೈರವೆಯಂತೆ ಕಾಣಿಸಿಕೊಂಡಳು. ಅಧಾವ ಸಂಬಂಧದ ಸಂಭ್ರಮವೂ ನಾ ಕಾಣೆ. ಸಂಬಂಧವೂ ಅಸಂಬಂಧವು ಚಂದ್ರಲೋಕದ ಗತಿ ಏನು ದೇವ? ಇಲ್ಲ, ಈ ಕಲಾವಿದನಾದ ಚಂದ್ರಮನಿಗೆ ಹಾಗನ್ನು ಬಿಡು ಚಂದ್ರಮ. ನನಗೊಂದು ಅಪಶಕುನ ಉಂಟು. ಅಪಶಕುನ? ಯಾರಿಂದ ಪ್ರೇಮದೇವಿ? ನನ್ನ ಪ್ರೇಮ ರಸವೆಂಬ ವಜ್ರಬಂಧವು ನಿನ್ನನ್ನು ಸಿಟ್ಟುಗಟ್ಟಿರುವಾಗ ನಿನಗೆಲ್ಲಿಂದ ಬಂತು ಅಪಶಕುನ? ಚಂದ್ರಮ, ಶುಭ ಅಶುಭಗಳನ್ನು ಒದಗಿಸುವ ಕಾಲವನ್ನು ಯಾರಿಂದಲೂ ನಿರ್ಧರಿಸಲು ಸಾಧ್ಯವಿಲ್ಲ. ನನಗಾಗಿ ಭಯವಿಲ್ಲ, ಪತಿಗಾಗಿ ಮನನೆಂತದ್ದು ಸುದೇವ. ಶಾಂತಳಾಗು ರೋಹಿಣ. ಶಾಂತನ ಬೇಡವೇನು? ಪತಿಯ ಪ್ರೇಮವನ್ನು ಆ ಪರಮೇಶ್ವರನಲ್ಲಿ. ನಿನಗಿರುವ ಪತಿಯ ಪ್ರೇಮದ ಮಮತೆಯಿಂದಲ್ಲವೇನು ಈ ಚಂದ್ರಲೋಕಕ್ಕೆ ರಾಣಿಯಾಗಿರುವೆ? ಚಂದ್ರಮ, ಪತಿಯ ಪ್ರೇಮ ರಸದ ಪ್ರಯಾಂಗಲ ಬೆಳಗಿದ ರೋಹಿಣಿಯು ಖಗೋಳ ಮಂಡಲ ನಕ್ಷತ್ರಗಳಿಗೆ ರಾಣಿಯಾಗಿರುವಳು. ಹೌದು, ನೀನಾದ ನಕ್ಷತ್ರ ರಾಣಿ ಸೌದಾಮಿನಿ. ಅನೇಕ ತರುವಾದಿ ನರಕಂಗಳಲ್ಲಿ ನರಳುತ್ತಿರುವ ಪಾಪತ್ಕರನ್ನು ಸ್ವರ್ಗ ಲೋಕಕ್ಕೆ ಹೆಳೆದೆಯಲು ಅನುಸರಿಸಿ ಬಂದ ಗುರು ಬೋಧನೆಯಂತೆ ಜೀವ ಭಾವದ ಅನುಬಂಧದ ಕತ್ತಲೆಯನ್ನು ಬೆಳಕನ್ನು ಉಂಟು ಮಾಡಲು ಅನುಸರಿಸಿ ಬಂದ ಜ್ಞಾನ ದೇವಿಯಂತೆ ಗಗನ ಮಾರ್ಗದ ಸಂಚಾರದಲ್ಲಿ ನನ್ನನ್ನು ಹಿಂಬಾಲಿಸು. ಚಂದ್ರಮ, ಹಾಗಾದ್ರೆ ನನ್ನ ಇನ್ನೊಂದು ಸಹೋದರ ಗತಿಯನ್ನು ಸುದೇವ? ಅವರ ವಿಚಾರ ನಿನಗೇಕೆ ರೋಹಿಣ? ಅವರಿಗುಂಟು ನನ್ನ ಖಗೋಳ ಮಂದಿರದಲ್ಲಿ ಬೇರೆ ಬೇರೆ ನಿವಾಸಗಳು. ಅಮೃತಾಂಶ ದೇವ, ನನ್ನಂತಿರೋಡ ಬಾಂಧವರಿಗೆ ಏಕೆ ನಿವಾಸವಿಲ್ಲ ನಿಮ್ಮ ಸನ್ನಿಧಿಯಲ್ಲಿ? ಅವರಿಗೂ ಕೂಡ ಸಮಾನವಾದ ಧರ್ಮವಿರಬೇಕಲ್ಲವೇ ಸ್ವಾಮಿ? ಇದು ನ್ಯಾಯವಲ್ಲವೇ? ಅಲ್ಲವೇ? ಮಂದಾರ ಹೂವೆ ಬಾ, ಮಂಜೂರ ರಾಣಿ ಬಾ, ನೀ ನನ್ನ ಪ್ರೇಮದ ಸುಮರಾಣಿ, ನನ್ನೊಲವೆ ಓಡಿ ಬಾ, ನನ್ನೊಲವೆ ಓಡಿ ಬಾ. ಸಿಂಧೂರ ರಾಣಿ ಬಾ, ನೀ ನನ್ನ ಪ್ರೇಮದ ಸುಮರಾಣಿ, ನನ್ನೊಲವೆ ಓಡಿ ಬಾ, ನನ್ನೊಲವೆ ಓಡಿ ಬಾ. ಕಣ್ಣು ಕಮಲಗಳು, ಮುಂಗುರುಳು ದುಂಬಿಗಳು, ನಾಸಿಕವು ಸಂಪಿಗೆಯು, ನೀನಗಲು ಹೂಬಣವು. ನಿನ್ನ ಕಣ್ಣು ಕಮಲಗಳು, ಮುಂಗುರುಳು ದುಂಬಿಗಳು, ನಾಸಿಕವು ಸಂಪಿಗೆಯು, ನೀನಗಲು ಹೂಬಣವು. ಶೃಂಗಾರ ರಾಣಿ ನಿನ್ನ ಪರಿಮಳವು ಏನು ಚೆನ್ನ, ಶೃಂಗಾರ ರಾಣಿ ನಿನ್ನ ಪರಿಮಳವು ಏನು ಚೆನ್ನ, ನಿನ್ನಂದಕ್ಕೆ ಸೋತೆನು ನಾನು, ನಿನ್ನಂದಕ್ಕೆ ಸೋತೆನು ಮಂದಾರ ಹೂವೆ ಬಾ, ಸಿಂಧೂರ ರಾಣಿ ಬಾ, ನೀ ನನ್ನ ಪ್ರೇಮದ ಸುಮರಾಣಿ, ನನ್ನೊಲವೆ ಓಡಿ ಬಾ, ನನ್ನೊಲವೆ ಓಡಿ ಬಾ.
ನನ್ನ ಪ್ರೇಮದ ರಸಿ ತೋಳಿಂದ ನನ್ನನ್ನು ಬಳಸಿ ಆಲಂಗಿಸು ಪ್ರೀತಿಸು ಹೃದಯ ರಾಣಿ ಆಲಂಗಿಸು ಪ್ರೀತಿಸು ಹೃದಯ ರಾಣಿ ಮಂದಾರ ಹೂವೆ ಬಾ ಸಿಂಧೂರ ರಾಣಿ ಬಾ ನನ್ನ ಪ್ರೇಮದ ಸುಮರಾಣಿ ನನ್ನೊಲವೆ ಓಡಿ ಬಾ ನನ್ನೊಲವೆ ಓಡಿ ಬಾ. ಸ್ವಾಮಿ, ಯಕ್ಷದೇವರಿಗೆ ನಮಸ್ಕರಿಸು. ಶುಭವಾಗಲಿ ದಂಪತಿಗಳಿಗೆ. ಕುಶಲವೇ ಚಂದ್ರಮ? ಗಾಜಿನ ಕಂಬದಲ್ಲಿ ಪರಿಶೋಭಿಸುವ ರಸದಂತ ಶೃಂಗಾರ ಭೂಷಿತನಾಗಿ ರತ್ನ ಖಚಿತವಾದ ರಥದ ಮೇಲೆ ಸಾಸಿರ ವಾಂಗನೆಳೆದು ಪರಿಶೋಭಿಸುವ ರಥಸಪ್ತಮಿಯ ಸೂರ್ಯನಂತೆ ನಿಷ್ಕಳಂಕನಾದ ಈ ರೋಹಿಣಾಪತಿಗೆ ಕುಶಲವಲ್ಲದೆ ಮತ್ತೇನು ಮಾವ? ದಿಶಾಪತಿ ರಾಜೇಂದ್ರ, ನಿನ್ನ ಕೃತಜ್ಞತೆಗೆ ಮೆಚ್ಚಿದನಿ ದಕ್ಷ ಬ್ರಹ್ಮ. ನೋಡಿದೆಯಾ ಜಾಲ ಬ್ರಹ್ಮ ಈ ದಂಪತಿಗಳ ವಿನಯವನ್ನ? ಚಂದ್ರದೇವನು ಎಷ್ಟಾದರೂ ದಕ್ಷಪತಿಯ ಜಾಮಾತನಲ್ಲವೇ? ಅವನೇನು ಮಂದಪತಿಯ? ಚಂದ್ರದೇವ, ನೀನಾದ ದಕ್ಷಪತಿಯ ಜಾಮಾತ. ಜಾಲಬ್ರಹ್ಮದೇವ, ನನ್ನ ತಂದೆಗೆ ಹಿತೈಷಿಗಳಾದವರಲ್ಲಿ ನೀವು ಮತ್ತು ಭೃಗದೇವರೊಬ್ಬರು. ಯಾವಾಗಲೂ ನನ್ನ ತಂದೆ ಯೋಗಕ್ಷೇಮವನ್ನು ಹಾರಿಸುವ ಪರಾಕ್ರಮಶಾಲಿಗಳು. ಈ ರೋಹಿಣಾ ಮಂದಿರಕ್ಕೆ ಆಗಮಿಸಿದ ದಿವಸವೇ ಶುಭ ದಿವಸ. ದಯಮಾಡಿ ಈ ದಂಪತಿಗೆ ಆತಿಥ್ಯವನ್ನು ಸ್ವೀಕರಿಸಬೇಕೆಂದು ಇದು ನಿಮ್ಮಲ್ಲಿ ಬೇಡವೇನು? ಹೌದು, ನನ್ನ ಮನೋಭಿಲಾಷೆಯನ್ನು ತಿಳಿದು ರೋಹಿಣಿಯು ಮಾತನಾಡಿದಳು. ನನ್ನ ಮನೆಯೇ ರೋಹಿಣಾ ಮನೆ. ದಕ್ಷದೇವ, ನಿನ್ನ ಸುತೆಯರ ಮಾತು ಕಬ್ಬಿನ ಮೇಲೆ ಜೇನಿಕ್ಕಿದಂತಾಯಿತು. ದಿಶಾಪತಿ, ನಿನಗೆ ನಿನ್ನ ಸತಿಯರಲ್ಲಿರುವ ಪ್ರೇಮವು ಅಪಾರವಾದದ್ದು. ಅರಳಿರುವ ತಾವರೆಯ ಬಣ್ಣನ್ನು ಸವಿಯಲು ಝೇಂಕಾರದಿಂದ ಸಂಚರಿಸುವ ಮರುದುಂಬೆಯ ಪ್ರೇಮಕ್ಕಿಂತಲೂ ಮಿಗಿಲಾಗಿಹುದು ನಿನ್ನ ಪ್ರೇಮ ರೋಹಿಣಿಯಲ್ಲಿ. ನೀ ನೋಡು ಜಾಲ ಬ್ರಹ್ಮ, ಈ ನನ್ನ ಜಾಮಾತನ ಮಂದಿರವನ್ನ. ದಕ್ಷದೇವ, ನಿನ್ನ ಸುತೆಯರ ಕರಕಮಲ ಸೋಂಕಿನಲ್ಲಿ ಧನ್ಯನಾದ ನೀ ಚಂದ್ರದೇವ. ರೋಹಿಣಿಯಿಂದ ಕೂಡಿದ ಈ ಮಂದಿರವು ಪಾವನವಾಗಿದೆ. ಝಾಲ ಬ್ರಹ್ಮದೇವ, ನಿಮ್ಮ ಮಾತುಗಳು ಶ್ಲಾಘನೀಯ. ಆದರೆ ಹಿಂದಿನ ದಿವಸ ನಿಮ್ಮಿರುವರ ದರ್ಶನವಾದ ದಿವಸವೇ ಶುಭ ದಿವಸ. ದಯಮಾಡಿ ನಮ್ಮ ಮನೆಗೆ ಆಗಮಿಸಬೇಕೆಂದು ಬೇಡುವೆ. ಬರುವೆವು ಚಂದ್ರಮ್ಮ, ಬರುವೆವು.
ಎಲ್ಲಿಗರು ಇನ್ನುಳಿದ ನನ್ನ ಸುಜಾತೆಯರು? ಮಾತಿನ ಸಂಭ್ರಮದಲ್ಲಿ ಮರೆತಿದ್ದನ್ನ ಪುತ್ರಿಯರು ಬರುವರೆಂದು. ಅವರು ಇಲ್ಲಿಲ್ಲ, ಎಲ್ಲಿಯೋ ಹೋಗಿರುವರು. ಎಲ್ಲಿಯೋ ಹೋಗಿರುವರು. ಅದು ನಿನಗೆ ತಿಳಿಯದೆ? ತಿಳಿಯದು. ಏನು? ನಿನ್ನ ಪತ್ನಿಯರ ವಿಚಾರವೂ ನಿನಗೆ ತಿಳಿಯದೆ? ತಿಳಿಯದು. ಚಂದ್ರಮ್ಮ, ಸಮುದ್ರದ ಮಧ್ಯದಲ್ಲಿ ತಾನಾಗಿ ಮಾತ್ರ ವೇಗಕ್ಕೆ ಸಿಲುಕಿನಾದಿಯಂತ ಸಂಸಾರ ಚಕ್ರದ ಪರಿಭವ ನೋಡ ಬಂದಿರ ಅಪ್ಪಾಜಿ. ಪರಿಭವ ಪರಿಭವ ಪರಿಭವ! ದೇವರಾಕ್ಷಸರಿಗೆ ಜಯಿಸಲು ಸಾಧ್ಯವಾದ ಕಾಲಭೈರವಿಯನ್ನು ತನ್ನ ದಕ್ಷ ಪಟ್ಟಣದ ವಜ್ರ ಬಂಧನಲ್ಲಿ ಬಂಧಿಸಿರುವ ಈ ಗುಣದೀನ ದಕ್ಷ ಜ್ಯೋತಿಯರಿಗೆ ಪರಿಭವ! ಯಾವ ಮಹಾವೀರನು ತನ್ನ ಉಗ್ರವಾದ ತಪಸ್ಸಿನಿಂದ ಅನೇಕ ಸುಜಾತಿಗಳನ್ನು ಪಡೆದು ಅವರೆಲ್ಲರನ್ನು ದೇವತೆಗಳಿಗೆ ವಿವಾಹವನ್ನು ಮಾಡಿ ಅಧ್ಯಾಯನಾಗಿ ಬೆಳೆದಿರುವನ ಅಂತಹ ದಕ್ಷ ಜ್ಯೋತಿಯರಿಗೆ ಪರಿಭವ! ನಾನೇ ನನ್ನ ಸಹೋದರಿ ಪರಿವಾರಕ್ಕೆ ಕಾಣಲು ಅಪ್ಪಾಜಿ. ನಾನು ನಿನ್ನನ್ನು ಕೇಳಲಿಲ್ಲ, ನಿನ್ನ ಭಾಗದ ದೈವನಾದ ನಿನ್ನ ಪತಿಯನ್ನು ಕೇಳಿದೆ. ಚಂದ್ರಮ, ಇವರಾರು ನಿನ್ನ ಮುಂದೆ ನಾಲಿಸುತ್ತಿರುವವರು? ಅವರು ನಿಮ್ಮ ಪುತ್ರಿಯರಾದ ಪುಷ್ಪವತಿ ರೇವತಿಯರಲ್ಲವೇನು? ಏನಂದೆ? ನನ್ನ ಪುತ್ರಿಯರಾದ ಪುಷ್ಪವತಿ ರೇವತಿಯರು ನಿನ್ನ ಧರ್ಮಪತ್ನಿಯರಲ್ಲವೇ? ಅದಾರಿಗೆ ಗೊತ್ತೋ ನನ್ನ ಧರ್ಮಪತ್ನಿಯರೆಂದು? ಅವರಿಗೆ ಗೊತ್ತು ನನ್ನ ಧರ್ಮಪತ್ನಿಯರೆಂದು. ಅದಾರಿಗೆ ಗೊತ್ತು ನನ್ನ ಧರ್ಮಪತ್ನಿಯರೆಂದು. ಚಂದ್ರಮ, ಜಾಬಗದಲ್ಲಿಡು. ಈ ದಕ್ಷಪತಿ ಅರಸರು ನಿನಗೋಸ್ಕರವಾಗಿ ಮಯ ವಿಶ್ವಕರುಣ ಎಂಬ ಮನೆಗೆ ಭಿನ್ನ ರಾಷ್ಟ್ರದಿಂದ ನಿರ್ಮಿಸಿದ್ದರ ಕಲ್ಯಾಣ ಮಂಟಪವನ್ನ. ಅಲ್ಲಾಯಿತು ನನಗೆ ರೋಹಿಣಿಯ ವಿವಾಹ. ಈ ರೋಹಿಣಿಯ ಪ್ರೇಮಕ್ಕಾಗಿ ಇನ್ನುಳಿದ ಸತಿಯರನ್ನು ನೆಪ ಮಾತ್ರಕ್ಕೆ ವರಿಸಿದೆನು. ಚಂದ್ರಮ, ಸುಜಾತಿಯರೆಲ್ಲರಿಗೂ ಸಮಾನ ಧರ್ಮವನ್ನು ಕಲ್ಪಿಸಬೇಕೆಂಬುದೇ ಈ ದಕ್ಷ ಬ್ರಹ್ಮನ ಗಾಢವಾದ ಪ್ರತಿಜ್ಞೆ. ಏನನ್ನು ಮೀರಬಾರದು. ಮೀರಿದರೆ ಸತಿಯರಿಗೆ ವಂಚನೆ ಮಾಡಿದ ದ್ರೋಹಿ, ಕುಲವಿಘಾತ. ನೀನು ಮಾಡಿದ ಪ್ರೇಮ ವಿಚ್ಛೇದನಕ್ಕೆ ನಿನ್ನ ಶಿರಾದಂಗಳ ಪ್ರಾಯಶ್ಚಿತ್ತ. ದಯಮಾಡಿ ಪತಿ ಅಪರಾಧವನ್ನು ಕ್ಷಮಿಸು. ಕ್ಷಮಿಸು ಕ್ಷಮಿಸು ಕ್ಷಮಿಸು. ಸಹೋದರನ ಪ್ರೇಮ ವಿಘಾತಿನಿಲ್ಲವು. ಅಪ್ಪ, ಪಾತಿಯೊಡನೆ ಶಿರಬಾರದು. ಅಪ್ಪ, ಪತಿಯು ಪ್ರೇಮಿಯಾಗಿರಲಿ ವೈರಿಯಾಗಿರಲಿ ಸತಿಯರಿಗೆ ಪತಿಯೇ ಪರದೈವ. ದಯಮಾಡಿ ಅವರ ಅಪರಾಧವನ್ನು ಕ್ಷಮಿಸಿಬಿಡಿ ತಂದೆ. ಜನಕ, ನನ್ನ ಪ್ರಿಯ ಸಹೋದರಿಗಾಗಿ ನನ್ನ ಮಾಂಗಲ್ಯ ಜೀವನ ಚಂದ್ರಮನ
ದಕ್ಷದೇವ, ನಿನ್ನ ಮುದ್ದು ಮಕ್ಕಳ ಮುಖವನ್ನಾದರೂ ನೋಡಿ ಇದೊಂದು ಬಾರಿ ಕ್ಷಮಿಸಿ ನಿನ್ನ ಪುತ್ರಿಯರಿಗೆ ಪ್ರತಿದಾನ ಮಾಡು. ಪ್ರತಿದಾನ? ಪ್ರತಿದಾನ? ಯಾರಿಂದ ಯಾರಿಗೆ ಪ್ರತಿದಾನ? ಸಂಗಮ, ವಜ್ರಶಿಲೆಯಂತೆ ಬೆಳೆಸಲು ಅಸಾಧ್ಯವಾದ ಈ ದಕ್ಷ ಬ್ರಹ್ಮನ ಘೋರವಾದ ಪ್ರತಿಜ್ಞೆಯನ್ನು ಮೀರಿದ ಭೇದಕ ಷೋಡಶ ಕಲಾಪಗಳಿಂದ ಹೆಸರಾಂತ ನಿನ್ನ ಸೌಂದರ್ಯ ಶರೀರವು ಕೇವಲ ರೋಹಿಣಿಯಲ್ಲೇ ಮೀಸಲಾಯಿತು. ಪ್ರೇಮವೇ ಪರದೈವವೆಂದು ನಂಬಿದ್ದ ನಿನ್ನ ಪ್ರೇಮ ಶರೀರವು ಕಲಾಹೀನವಾಗಲಿ. ನನ್ನ ನೇತ್ರಗಳು ಕಾಣಿಸುವುದಿಲ್ಲವಲ್ಲ. ರೋಹಿಣ ಸರಸದ ಪ್ರೇಮ ಅಧಿಪತಿಯ ಹೆಡೆಯಂತೆ ತಲೆ ಎತ್ತಿ ನೋಡುತ್ತಿದೆ. ಅಧಿಪತಿಯ ಶೃಂಗಾರವೇ, ಅಧಿಪತಿಯ ಶೃಂಗಾರವೇ ಬಾಯಲ್ಲ ಸುಖವಾಣಿ. ಬಾಯಲ್ಲ ಸುಖವಾಣಿ. ಅಯ್ಯೋ ದೌರ್ಭಾಗ್ಯನಾದ ಚಂದ್ರಮ, ನಿನ್ನ ಆಶಾ ಪಾಶಗಳೆಲ್ಲವೂ ಮರೆಮರೀಚಿಕೆ ಸೆಳೆದಂತೆ ನಾಶವಾಯಿತು. ಮಣ್ಣಿನಲ್ಲಿ ಹುಟ್ಟಿ ಬೊಂಬೆ ಆಟಕ್ಕೆ ಕುರುಡರೆಲ್ಲರೂ ಅಂಗಡಿ ಬೀದಿಯಲ್ಲಿ ಸೇರುವಂತೆ, ನೆರೆದವರು ನೋಡಿ ನಗುವಂತೆ ನನ್ನನ್ನು ನೋಡಿ ನಗುವರಾ? ಮಣ್ಣಿನಲ್ಲಿ ಹುಟ್ಟಿ ಮಣ್ಣಿನಲ್ಲಿ ಬೆಳೆದು ಮಣ್ಣಲ್ಲಿ ನೆಲೆದಾಡಿ ಮಹತ್ತರವಾದ ವಿಷಯ ನಿನ್ನ ಪ್ರೇಮ ಪುರಿತನಾದ ಈ ಚಂದ್ರಮನು ಇಂದಿನ ದಿವಸ ಮಣ್ಣಿನ ಬೊಂಬೆಯಾದನೆ. ತಿಳಿದು ನೋಡಲು ರಕ್ತ ಮಾಂಸಗಳ ನೆಲೆಯ ತಿಳಿದು ನೋಡಲು ರಕ್ತ ಮಾಂಸಗಳ ನೆಲೆಯ ತೊಳೆಯದಿರ ದುರ್ಗಂಧವಳಿಯ ಒಹಿಸಿ ಹೋಗಲತಿ ಕೊಳವಳಿಸದಿರು ನವರಂಧ್ರಗಳ ಹುಳುವಿದನು ಕೊಳವಳಿಸದಿರು ನವರಂಧ್ರಗಳ ತನುವಿದನು ಕೊಳವಳಿಸದಿರು ನವರಂಧ್ರಗಳ ತನುವಿದನು ಕಳಪೇಮವ ಬಯಸದಿರೋ ನೆನೆಸಿವ ಪದ ಚಂದ್ರಮಾ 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 ಯಾವ ದೃಶ್ಯವಾಣಿಯು ಚಂದ್ರಮಾ ಸೌಗಂಧದ ನನ್ನ
ನಿನಗೋಸ್ಕರ ಶಿವನಾಮ ನುಡಿಯುತ್ತಿರುವನು. ಅವನೇ ಪರಶಿವನು ನನ್ನ ಪರಿಮಳವನ್ನು ನೋಡಿ ನಗುತ್ತಿರುವನು. ಚಂದ್ರಮ ಪರಮೇಶ್ವರ, ನಗು ನಗು. ನಾಗಭೂಷಿತನಾದ ನಿನ್ನನ್ನು ಹುಡುಕುವೆನು, ಆಗಲಾರದು ದಯಬಾರದೆ. ಶಂಕರ, ಪರಮೇಶ್ವರ, ಶಂಕರ. ನಿನ್ನೊಲವು ನಲಿವು ಮಕರಂದ ನಿನ್ನಂದ ಚಂದ ಮನ ಕಂದ ಬಾರೇ ನೀ ಚೆಲುವೆ. ಶೃಂಗಾರ ವಾಹಿನಿಯೇ ಮಧುರ ಮಂದಾರ ಮೋಹಿನಿಯೇ ನಾರಿ ಶೃಂಗಾರ ವಾಹಿನಿಯೇ ಮಧುರ ಮಂದಾರ ಮೋಹಿನಿಯೇ ಒಲಿದು ಬಾರೆ ಸುಮವೇಣಿ ಒಲಿದು ಬಾರೆ ಸುಮವೇಣಿ ಪರಾಗವ ಬೀರು ಸರಾಗವ ತೋರು ಪರಾಗವ ಬೀರು ಸರಾಗವ ತೋರು ವನರಾಣಿ ಕಲವಾಣಿ ಚಿಂತಾಮಣಿ. ಪದ್ಮಾ ದೇವಿ ಹೇಳಿ ಪ್ರಿಯೆ ಮಾತನಾಡಿ ಸ್ವಾಮಿ. ಬಾರೇ ನೀ ಚೆಲುವೆ ನಿನ್ನೊಲವು ನಲಿವು ಮಕರಂದ ನಂದ ಚಂದ ಮನ ಕಂದ ಬಾರೇ ನೀ ಚೆಲುವೆ. ಮೌನವಿನ್ನೇಕೆ ಓರಮಣಿ ಮನವ ಸೋತೇನು ಲಾಲಿಸುನಿ. ಮೌನವಿನ್ನೇಕೆ ಓರಮಣಿ
ಹಿಮವೇಣಿ ಪರಾಗವ ಬೀರು ಸರಾಗವ ತೋರು ಪರಾಗವ ಬೀರು ಸರಾಗವ ತೋರು ವನರಾಣಿ ಕಲವಾಣಿ ಚಿಂತಾಮಣಿ ಪ್ರಿಯೇ ಬಾರೇ ನೀ ಚೆಲುವೆ ನಿನ್ನೊಲವು ನಲಿವು ಮಕರಂದ ನನ್ನ ಚಂದ ಮನದಂದ ಬಾರೇ ನೀ ಚೆಲುವೆ. ಪದ್ಮ, ಸ್ವಾಮಿ, ಹೇಮಂತ ಋತುವಿನ ತಾವರೆಯಂತೆ ಹೇಮಂತ ಋತುವಿನ ತಾವರೆಂತಿರುವುದೇ ವಸಂತ ಋತುವಿನ ತಾವರೆಯಂತೆ ಕೋಮಲವಾಗಿ ಅರಳುತ್ತಿದ್ದ ನಿನ್ನ ಮುಖ ಹಿಂದೇಕೆ ಹೇಮಂತ ಋತುವಿನ ತಾವರೆಯಂತೆ ಹಿಂದೆಗೆತ್ತಿರುವುದಲ್ಲ ಪ್ರಿಯೆ. ಪ್ರಾಣೇಶ್ವರ, ನಾನೊಂದು ದುಸ್ವಪ್ನವನ್ನು ಕಂಡೆ, ಅದು ಅಸುವ ಸೂಚಕವಾಗಿರುವುದು. ಆ ಶುಭ ಸೂಚನೆಗಾಗಿ ವೀರ ರಮಣೀಯರು ಎಂದೆಂದಿಗೂ ಹಿಂದಿಗೆಯಬಾರದು. ಅದು ಹಿಂದೆಗೆಯುವಿಕೆಯಲ್ಲ, ಶೃಂಗಾರಕ್ಕೆ ತಡೆಗಟ್ಟುವುದು. ತಡೆಗಟ್ಟಬೇಕೆ? ಅದು ತಡೆಗಟ್ಟಬೇಕೆ? ತಡೆಗಟ್ಟುವುದು ನನ್ನಲ್ಲ ಸ್ವಾಮಿ, ನನ್ನ ಸಹೋದರಿಯಾದ ರೋಹಿಣಿಯನ್ನು ನೆನೆದು ತಡೆಗಟ್ಟಬೇಕೆ? ನೆನೆದರ ಆ ಕಿರುಪತ್ನಿಯರಲ್ಲಿ ಪಾತಕವನ್ನು ಪಡುಗಟ್ಟುವುದು ಕಷ್ಟವಾ ಚಂದ್ರಮಗೆ? ಚಂದ್ರಮನಂತೆ ಚಲಿಸುತ್ತಿರುವುದಾ ಮುಂಬೆಳಕು? ಆ ಬೆಳಕಿನ ಭಾಗ್ಯವೇ ಜಾಮಾತ ಭಾಗ್ಯ. ಆ ಬೆಳಕಿನ ಭಾಗ್ಯವೇ ದಕ್ಷ ಬ್ರಹ್ಮನ ಬರುವಿಕೆಯ ಆ ಮುಂಬೆಳಕು. ಓ, ಈ ಕಡೆಯಿಂದ ಬರುತ್ತಿರುವರು ಸ್ವಾಮಿ. ಬರಲಿ, ಬರಲಿ. ದಕ್ಷ ದೇವನಿಗೆ ನಮಸ್ಕರಿಸುವೆವು. ಜನಕರಿಗೆ ನಮಸ್ಕಾರ. ಮಗಳೇ ಪದ್ಮ, ಏಕೆ ಮಗಳೇ ಸಪ್ಪಳಾಗಿರುವೆ? ಎಲ್ಲವನ್ನು ಇವರಲ್ಲಿ ಕೇಳಿ ಜನಕ ತಿಳಿಯುವುದು. ಮಗಳು ಸ್ವಪ್ನವನ್ನು ಕಂಡಳಾ ನಿಮ್ಮ ಮಗಳು? ಅದಕ್ಕೆ ನೈಜ ಭಾವದ ಸುದ್ದಿ ಸ್ವಪ್ನದಂಗದ ಬೇಡು. ಕಳೆಗೊಂದಿದನೆಂದು ಹಿಂದುವನು ಶೀತ ಕಿರಣಂಗಾಯಿತೆನ್ನೆಯ ಶಾಪ. ಹಾಗಾದರೆ ನನ್ನ ಸಹೋದರಿಯಾದ ರೋಹಿಣಿಯ ಗತಿಯಾದರೂ ಏನು ಜನಕ? ಗತಿಗೆಟ್ಟು ನಿಂತಿರುವಳ ಖಂಡನ ಪಕ್ಕದಲ್ಲಿಲ್ಲವೇ ತಂಗಿಯರು? ತಂಗಿಯರ ದ್ರೋಹ, ರೋಹಿಣಿಯ ಮೋಹ ಇವೆರಡೂ ಎಡಮಾಡಿ ತಿನ್ನಿಸಿತು ಕಷ್ಟವನ್ನ. ಕಷ್ಟಕ್ಕೆ ಕ್ಷಮೆಯಿಲ್ಲವೇ ದಕ್ಷದೇವ? ಇಲ್ಲ ಇಲ್ಲ, ಮೇರುಗಿರಿಗಳು ಕೀಳಾಗಿ ಗತಿಸಿದರು, ಸಪ್ತ ಸಾಗರಗಳು ಏಕಕಾಲಕ್ಕೆ ಬತ್ತಿ ಹೋದರು, ಬ್ರಹ್ಮ ವಿಷ್ಣು ರುದ್ರಾದಿಗಳು ಬಾಯಿ ಬಿಟ್ಟು ಕೂಗಿದರು. ಈ ದಕ್ಷ ಬ್ರಹ್ಮನು ತನ್ನ ಮಹತ್ವಾಕಾಂಕ್ಷೆಯನ್ನು ಈಡೇರಿಸಿಕೊಳ್ಳಲೇಬೇಕು. ಅದಿರದೇವ ಸುಂದರ, ನೀನಿಂದ ಕ್ಷೇಮವೇ? ಕ್ಷೇಮವಾಗಿರುವೆನು. ದಕ್ಷ ಪ್ರಜಾಪತಿಯ ಆಶೀರ್ವಾದ ಬಲದಿಂದ ಒಟ್ಟುದೇವ. ಬಾಪು ಬಾಪು, ಮಗಳೇ ಹೋಗಿ ಬರಲೇ? ಪಡಿಗಟ್ಟಲಾನು ಪಿತನ ಆಶೀರ್ವಾದಕ್ಕೆ. ಆಶೀರ್ವಾದ ವಸ್ತು. ಸ್ವಾಮಿ, ಓ ಪ್ರಿಯತಮೇ, ಓ ಪ್ರಿಯತಮೇ, करे अन्नो नवीना अप्सरे के ही करे अन्नो नवीना अप्सरे ಒಲವಿನಲಿ ನಿನ್ನೊಲವಿನಲಿ ಮನವು ಹಾಡಿದೆ ಒಲವಿನಲಿ ನಿನ್ನೊಲವಿನಲಿ ಮನವು ಹಾಡಿದೆ ಓ ಪ್ರಿಯತಮೇ ಓಹೋ ಪ್ರಿಯತಮೇ ಬಿಲ್ಲನು ಹಾಸುವೆನಲ್ಲೇ ನಿನ್ನ ಹಾದಿಗೆ
ಪೂಜೆಯ ಮಾಡುವೆ. ಪ್ರೇಮದ ದೇವಿಗೆ ಹೃದಯವ ಪೂಜೆಯ ಮಾಡುವೆ. ನನ್ನಂತರಂಗ ಸಖಿಯೇ, ನನ್ನೊಲವಿನ ರಾಶಿಯೇ, ನನ್ನಂತರಂಗ ಸಖಿಯೇ, ನನ್ನೊಲವಿನ ರಾಶಿಯೇ. ಕಾಯಿಸನು ನೋಯಿಸನು ಬಳಿಗೆ ಬಾರಲಿ, ಕಾಯಿಸನು ನೋಯಿಸನು ಬಳಿಗೆ ಬಾರಲಿ. ಓ ಪ್ರಿಯತಮೇ, ಓಹೋ ಪ್ರಿಯತಮೇ, ಓ ಪ್ರಿಯತಮೇ, ಓಹೋ ಪ್ರಿಯತಮೇ. ಚಂದ್ರನಿಗೆ ಶಾಪವನ್ನಿತ್ತು ಸದ್ಯರ ಬೇಡಿಕೆಯನ್ನು ನಿರಾಕರಿಸಿರುವರು. ನನ್ನ ಪತಿಗಾದ ಮಂಗಳವನ್ನು ಯಾರೆಲ್ಲ ಕುರಿತು ಹೇಳಲಿ? ಅವರೆಲ್ಲ ಚಂದ್ರಲೋಕದಲ್ಲಿ. ಕೇಳಿ ಬರುತ್ತಿರುವುದು ಅದೇ ನನ್ನ ಪತಿಗಾದ ಮಂಗಳವನ್ನು ಕುರಿತು ಹಾಡುತ್ತಿರುವ ದಿನ ಸ್ವರ. ಚಂದ್ರಮ್ಮ,
ಪ್ರಾಣೇಶ್ವರ ಹೋಗು. ವನಿತಾ ಪ್ರೇಮ ಮನಗೆ ಹಿತವು. ವನಿತಾ ಪ್ರೇಮ ಮನಗೆ ಹಿತವು. ಮನವಿನ ಚಲವು ನರಕಯಾತನೆ. ವನಿತಾ ಪ್ರೇಮ ರೋಹಿಣ ತನುವಿನ ಚೆಲ್ಲುವು ನರಕಯಾತನೆ. ರೋಹಿಣ ತನುವಿನ ಚೆಲ್ಲುವು ನರಕಯಾತನೆ. ಕೇಶರಾಶಿಯು ಯಮನ ಪಾಶವು. ಕೇಶರಾಶಿಯು ಯಮನ ಪಾಶವು. ಬಳಚೆ ನೀರಿನ ಮಲಿನದ ಬೇಡು. ರೋಹಿಣ ಬಳಚೆ ನೀರಿನ ಮಲಿನದ ಬೇಡು. ಅಳಲಿನ ಸುಳಿಯು ಬಯಲಿನ ಬಾಳು. ಅಳಲಿನ ಸುಳಿಯು ಬಯಲಿನ ಬಾಳು. ವನಿತಾ ಪ್ರೇಮ ರೋಹಿಣ. ಸಕಲ ಗ್ರಹ ರಾಶಿಗಳಿಗೆ ಹಾಜರಾಗಿ ಖಗೋಳ ಚಕ್ರವರ್ತಿಯಾಗಿ ನಿಶಾರಕ್ಷಕೆಯರ ಶಿರೋಭೂಷಿತರಾಗಿ ನಿಶಾಪತಿ ಎಂದು ಹೆಸರಾಂತ ನನಗೆ ನನ್ನ ಧರ್ಮ ಪತ್ನಿ ಸೌಭಾಗ್ಯ ದೇವಿ ನಕ್ಷತ್ರ ಮಂಡಲದ ಆಡಿ ಆ ರೋಹಿಣಾ ಸತಿಯ ಅಮೋಘ ಪ್ರೇಮದಿಂದ ನನಗೆ ಅಮಂಗಳ ನನಗೆ ಅಮಂಗಳ. ನವಬ್ರಹ್ಮಗಳ ಅಧಿನಾಯಕ ಬ್ರಹ್ಮಾಂಡಗಳ ಪವಿತ್ರ ಪೂಜ್ಯ ದೇವರಾದ ಆ ರೋಹಿಣ ಪಿತ ದಕ್ಷ ದೇವರಿಂದ ನನಗೆ ಅಮಂಗಳ ನನಗೆ ಅಮಂಗಳ. ನಿಮ್ಮ ಅಮಂಗಳಕ್ಕೆ ನನ್ನ ಪಿತನಲ್ಲ ಕಾರಣ. ನಿಮ್ಮ ಅಮಂಗಳದ ದೋಷವನ್ನು ತಲೆಯ ಮೇಲೆ ಹೊತ್ತ ಮೆರೆಯುತ್ತಿರುವ ದೌರ್ಭಾಗ್ಯಳು ಸ್ವಾಮಿ ನಾನು. ನನ್ನ ಅಮಂಗಳ ದೋಷವನ್ನು ಕುರಿತು ಪಶ್ಚಾತ್ತಾಪ ಪಡುತ್ತಿರುವ ನೀನು ಯಾರು? ಏಕೆ ನಿಮಗೆ ಕಣ್ಣಿಲ್ಲವೇ? ಕಣ್ಣಿನ ಕಾಂತಿಯನ್ನು ಅಪಹರಿಸಿದ ರೋಹಿಣ ಪಿತ ದಕ್ಷ ದೇವ. ಅಯ್ಯೋ, ಸುರಂಗದ ಹೊರಹೊಮ್ಮುವ ಅಗ್ನಿ ಜ್ವಾಲೆಯಂತೆ ನೋಡದಿಂದ ನಿಮಗಾಯ್ತೆ ದುರ್ದೋಷ ನನ್ನಿಂದ. ರೋಹಿಣ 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 ರೋಧಿಸಬೇಡ ರೋಹಿಣ ರೋಧಿಸಬೇಡ. ರಂಭಾದಿ ಅಪ್ಸರ ಶ್ರೀಕಾಂತಿಯನ್ನು ಧಿಕ್ಕರಿಸುತ್ತಿದ್ದ ನೀನೇಕೆ ಹೀಗಾದೆ? ನೆರೆದ ಸುರಗಂಧರ್ವರ ಕೋಮಲ ಕರಗಳಿಂದ ಅಭಿಷೇಕಿಸಲ್ಪಟ್ಟ ಅಕ್ಷತಗಳಿಂದ ಆ ದೇವಗುರುವಾದ ಅಂಗೀರಸನ ಸಹಿತ ವಾಚಕದಿಂದ ಅಗ್ನಿ ಸಾಕ್ಷಿಯಾಗಿ ನಿನ್ನನ್ನು ಕೈ ಹಿಡಿದ ನನಗೆ ಕೀ ಪರಿಭವ ನನಗೆ ಕೀ ಪರಿಭವ. ಚಂದ್ರಮ್ಮ, ಹುಟ್ಟುವಾಗ ವಿಧಿಯು ನನಗೇಕಿಂತಹ ಸುಂದರವಾದ ರೂಪವನ್ನು ಸೃಷ್ಟಿ ಮಾಡಿದನೋ ನನಗೆ ತಿಳಿಯದು. ನನ್ನ ಹಾಳು ಪ್ರೇಮವೇ ನಿಮಗೆ ಶಾಶ್ವತವಾದ ದೈವವಾಯಿತು ಸ್ವಾಮಿ. ಪ್ರೇಮ ಹಾಳು ಪ್ರೇಮವೇ ಪ್ರೇಮ. ಬಂದ ಬದಲಾವಣೆಯನ್ನು ಹಿಂಬುಗೊಳಿಸಿ ಸುರದೈವ ಪ್ರಾಣಿಗಳನ್ನು ಮೂಕ ಪ್ರಾಣಿಗಳನ್ನಾಗಿ ಮಾಡುವುದೇ ಪ್ರೇಮ. ಹಣವಂತನಾಗಿ ಅನೇಕ ಸುಖ ಸಂಪತ್ತುಗಳನ್ನು ಅನುಭವಿಸುತ್ತಾ ಅಂದನಲ್ಲಿ ಕುಳಿತಿರುವ ಹಣವಂತನನ್ನು ಹತಭಾಗ್ಯನಾಗಿ ಮಾಡುವುದೇ ಪ್ರೇಮ. ಸೌಗಂಧದ ಸೌರಭ್ಯದಿಂದ
ಅಲಂಕೃತನಾಗಿ ಮನ್ಮಥ ಪಡಿಸುವ ಆ ಸುಂದರ ರೂಪವನ್ನು ವಿಕಾರಗೊಳಿಸುವುದೇ ಪ್ರೇಮ. ಪ್ರೇಮ ನಿರಾಕರಿಸಬೇಡ ಪ್ರೇಮನಾಥ. ನಾನೀಗ ಪ್ರೇಮನಾಥನಲ್ಲ. ಹಾಗಾದರೆ ಮತ್ತಾರು? ನಾನೋರ್ವ ಅನಾಥ. ಇಲ್ಲ ಇಲ್ಲ, ನೀವು ಅನಾಥರಲ್ಲ. ಹಣವಂತರಿಗುಂಟು ದಾಂಪತ್ಯ ಪ್ರೇಮ, ಹಸಿರು ರೆಂಬೆಗಳುಂಟು ವೃಕ್ಷಗಳ ಪ್ರೇಮ, ಕಮಲಗಳುಂಟು ಆ ಸೂರ್ಯನ ಪ್ರೇಮ. ನಮಗಿಲ್ಲವೇ ಸ್ವಾಮಿ ದಾಂಪತ್ಯ ಪ್ರೇಮ? ರೋಹಿಣ ರೋಹಿಣ ರೋಹಿಣ, ಮರುಗಳಿಸಬೇಡ ಜ್ಞಾಪಕಕ್ಕೆ ಪ್ರೇಮವನ್ನು. ಪ್ರೇಮವೆಂಬ ಭಿಕ್ಷಾಪಾತ್ರ ಹೊತ್ತಿದ ಬಚ್ಚಗೆ ದಾರಿಯನ್ನು ನಿನ್ನಂತಹ ಅನೇಕ ಹೆಣ್ಣು ಬೊಂಬಳೆಗಳಿಂದ ಹಾಳಾದಿರಿ ಸುರಗಂಧರ್ವ ಕೋಟಿಗಳು. ಹೆಣ್ಣಿನ ಪ್ರೇಮವನ್ನು ಕಣ್ಣಿನಲ್ಲಿ ನೋಡಿದರೆ ಮಣ್ಣುಗೂಡುವುದೇ ಆಳು ಜನ್ಮ. ನಿನ್ನ ಶರೀರವನ್ನು ನೋಡಿದ ಯಾರೇ ಆಗಲಿ ಅವರ ಜೀವಿತವು ಮಂಜಿನ ಗಡ್ಡೆ ಮಧ್ಯದಲ್ಲಿ ಸಿಕ್ಕಿದ ಉಷ್ಣ ಪಕ್ಷಿಯಂತೆ, ಪಾಷಾಣವನ್ನು ತಿಂದ ಮೋಕ್ಷಕರಂತೆ ಅವರ ಯೌವನವು ಹಾಳಾಗುವುದು. ಹೆಣ್ಣಿನ ಯೌವನವನ್ನು ಕಂಡು ಹಿಗ್ಗುವ ಜೀವಿಗಳ ಬಾಳು ದಶಗಟ್ಟಿ ಅಂಬಲಿಸುವ ಬಯಲನ್ನು ನೋಡಿ ಬಗಳುವ ನಾಯಿಯ ಬಾಳು. ಚೆಲುವೆ ಎಂದು ಹೆಸರಾಂತ ಮಾನುನಿಯ ಶರೀರವು ಮಾಂಸ ಖಂಡಗಳ ಮನೆಯೇ ಆಗಿರುವುದು. ಮಾನುನಿಯ ಕುಚುಗಳು ಮರಳುಗಾಡಿನ ಅಗ್ನಿ ಕೆಂಡವಾಗಿರುವುದು. ನಿಡು ಕೇಶರಾಶಿಯೇ ಯಮನ ಪಾಶವನ್ನರಿಯದೆ ಬಾಳುವ ಪ್ರಾಣಿಗಳ ಬಾಳು ಕಬ್ಬಿನ ರಸಕ್ಕೆ ಸಿಕ್ಕಿದ ನರಿಯ ನೆಲಗೆಯಂತೆ ಹಾಳಾಗುವರು. ಯೋಚಿಸಬೇಡ ಪ್ರೇಮದೇವ, ಪ್ರೇಮವನ್ನು ನಿರಾಕರಿಸಬೇಡ. ಮಮತೆಯಿಂದ ನೀ ನೋಡು, ಸೆರಗೊಟ್ಟಿ ಬೇಡುವೆನು ಸೆರಗಿನ ಮನೆಯಲ್ಲಿ ಪ್ರೇಮ ಭಿಕ್ಷೆಯನ್ನು. ಸೆರಗಿನ ಮನೆಯಲ್ಲ ನಿನ್ನದು, ಅದೊಂದು ಮೃತ್ಯುದೇವಿಯ ಮಂದಿರ. ನೀನಲ್ಲವೇ ನನ್ನ ಮೃತ್ಯು ದೇವತೆ. ದಾರಿಯನ್ನು ಬಿಡು. ನನ್ನ ಪ್ರೇಮ ಪುರಿತನಾದ ಮೃತ್ಯುದಲ್ಲಿ ಮರ ಹುಕ್ಕಿ ಬೇಡುವೆನು. ಅವನೋರ್ವನೇ ನನ್ನ ಶಾಂತಿಯ ಮಮ ದೈವ. ದಾರಿಯನ್ನು ಬಿಡು. ಆ ಪರಮೇಶ್ವರನಲ್ಲಿ ಶಿರ ಹುಗ್ಗಿ ನಂತರ ನಿನ್ನನ್ನು ಸಲ್ಲಿಸುವೆನು. ದಾರಿಯನ್ನು ಬಿಡು. ನಮೋ ಎಂದು ನಮಿಸುವೆನು ನಾಗಭೂಷಣನಿಗೆ. ಮಂಗಳಾನಿ ಭವಂತು. ನಲ್ಲದೇವಿ ಸ್ವಾಮಿ, ಅಲ್ಲಿ ನೋಡಿದೆಯಾ? ನಲಿದಾಡಿ ನಮಿಸುತ್ತಿರುವುದ ನಲ್ಲಹಂಸಿನಿ ತನ್ನ ನಲ್ಲದೇವನಿಗೆ ಆ ಮಾನಸ ಸರೋವರದಲ್ಲಿ ಅತಿ ಭಾಗ್ಯವನ್ನು ಅನುಭವಿಸುತ್ತಿರುವ ಆ ರಾಜಹಂಸಿನಿಯರ ಭಾಗ್ಯವೇ ಭಾಗ್ಯ. ಆತ ನೋಡು ಭವಾನಿ, ಆ ಭವ್ಯ ಸರೋವರದ ಮತ್ತೊಂದು ಕಡೆ ಕನಕ ಮಿಶ್ರವಾದ ತಾವರೆಗಳ ತಂಪಾದ ಬಂಡನ್ನು ಸವಿಯಲು ಬರುತ್ತಿರುವ ಆ ದುಂಬಿಗಳ ಪ್ರಣಯ ಗೀತೆ ಅದೊಂದು ಈ ವಿಶ್ವ ಜಗತ್ತಿಗೆ ಆಧಾರ ಸ್ತಂಭವಾದ ಕನಕಾದ್ರಿಯ ಓಂಕಾರನಾದ. ಶ್ರೀ ಓಂಕಾರನಾದೆಂದಲೇ ನೀನು ಅಮರದೇವನಾದಿ. ನಿನ್ನನ್ನು ಭಕ್ತಿಯಿಂದ ಬಚಿದ ಮಾತ್ರದಿಂದ
ನಾನು ಕೂಡ ಅಮರದೇವಿ ಆದೆನೆ ದೇವ. ಮೆಚ್ಚಿದನು ಮನಸಾರೆ ನಿನ್ನ ಭಕ್ತಿಗಾಗಿ ರಾಜೇಶ್ವರಿ. ಮತ್ತೆ ನೋಡು, ಕನಕ ಮಿಶ್ರವಾದ ಕನಕಾದ್ರಿಯ ಇಂದ್ರಾದಿಯ ದಶಾಭಿಮುಖದಿಂದ ಚಂಡಮಾರುತವೆಂಬ ಬಿರುಗಾಳಿಗೆ ಸಿಲುಕಿ ಮೊರೆದೇಳುವ ಎರಡು ಪಾತಾಳು ಸರ್ಪಗಳೆಂಬ ಮೋಡಗಳ ಮಧ್ಯದಲ್ಲಿ ಕವಿಸುವ ಮಿಂಚುಗಳ ಎಣಿಕೆಯಂತೆ ಆ ಮೋಡಗಳ ಮಧ್ಯದಲ್ಲಿ ಭಯಂಕರದಿಂದ ರಂಜಿಸುವ ಗಂಗಾ ಪ್ರವಾಹದಂತೆ ತನ್ನೆರಡು ಸೊಂಡಿಲುಗಳ ಮಧ್ಯೆ ಮುತ್ತುಗಳೆಂಬ ನೀರಹನೆಗಳನ್ನು ಮೇಲಕ್ಕೆ ಸೇಯುತ್ತಿರುವ ಆ ನೀರಹನೆಗಳನ್ನು ನೋಡು. ಹೌದು ರಾಜೇಶ್ವರ, ಆ ಮಾನಸ ಸರೋವರವು ನನ್ನ ಪಿತ ಮಂದಿರದ ಕಲ್ಯಾಣ ಮಂಟಪದ ಸೊಬಗನ್ನೇ ಧಿಕ್ಕರಿಸುತ್ತಿದೆ. ಅದಿರಲಿ ಸ್ವಾಮಿ, ನೀವೇಕೆ ಈ ವೇಷವನ್ನು ಧರಿಸಿರುವಿರಿ? ಶಕ್ತಿ, ನಿನ್ನ ಅಚ್ಚು ಮೆಚ್ಚಿನ ಭಕ್ತಿಗಾಗಿ ಧರಿಸಿರುವ ಇದೊಂದು ಸುಂದರ ರೂಪ. ನಿಶ್ಚಯ ಪರಮಾತ್ಮ. ಗುರುಲಿಂಗ ಜಂಗಮನೋ ನೀನೆಂದು ಗುರುಲಿಂಗ ಜಂಗಮನೋ ನೀನೆಂದು ஒரு தரத ಭಸ್ಮ ರುದ್ರಾಕ್ಷಿ ಮಾನಭೂಷಿತಳ ವರಕಾವ್ಯಂ ಶೋಭಿಸುತ್ತೇನ ವರಕಾವ್ಯಂ ಶೋಭಿಸುತ್ತೇನ ಪರಮ ಪಾಲೋಲಕ ಪ್ರಸಾದರಿ ಭಜಿಸಿದೆನು ಭುವನೇಶ್ವರಿ, ಆ ಭಕ್ತಿಯಿಂದ ಭಜಿಸಿದ ನೀನಲ್ಲವೇ ಶಿವಭಕ್ತಳಾದೆ. ಭಕ್ತಿಯಿಂದ ಬಂದಿತೆ ಭಾಗ್ಯಸದೇವ ನೀನಲ್ಲವೇ ಆದಿ ಪುರುಷನಾಗಿ ಅನಂತ ಜೀವರಾಶಿಗಳಲ್ಲಿ ಹೊಕ್ಕಿ ಮೆರೆದಾಡುತ್ತಿರುವ ಸ್ವಾಮಿಯೇ, ನಿನ್ನ ನೆಲೆಯನ್ನು ಕಂಡವರಾರು ಪರಮೇಶ್ವರ. ನೀ ಕಾಣಲಿಲ್ಲವೇ ಪರಮೇಶ್ವರಿ? ಅಂದಿನ ದಿವಸ ಬಹುವೈಭವದಿಂದ ಭಸ್ಮರುದ್ರಾಕ್ಷಿಗಳಿಂದ ಅಲಂಕಾರ ಭೂಷಿತಳಾಗಿ ನನ್ನನ್ನು ಭಜಿಸಲು ನಾನಿತ್ತೇ ನಿನಗೊಂದು ಹೊಸ ರೂಪನ್ನು ನಿನ್ನ ಪ್ರೇಮಕ್ಕಾಗಿ. ಹಾಗಾದರೆ ನಿನ್ನ ನಿಜ ರೂಪವನ್ನು ಕಾಣುವ ಬಗೆ ಹೇಗೆ ಶಂಕರ? ಭಕ್ತಿಯಿಂದಲ್ಲದೆ ಕಾಣಬಾರದ ನನ್ನ ನಿಜ ರೂಪ. ಭಕ್ತಿಯಿಂದ ಭಜಿಸಿದಾತಗೆ ಕೈಲಾಸವಾಸ ರಾಜೇಶ್ವರಿ. ಸ್ವಾಮಿ, ರಾರಾಜಿಪ ಗೌರಿ ಬಾಸುರೆ ಚೌರಿ ಸೋಧನಿ ರಾರಾಜಿಪ ಗೌರಿ ಬಾಸುರೆ ಚೌರಿ ಸೋಧನಿ ಸೂರ್ಯ ಚಂದ್ರಶ್ರೀ ಕಾಂತಿ ಶಾಂತಳೆ ನೋಡು ಎನ್ನಯ ಸೂರ್ಯ ಚಂದ್ರ ಶ್ರೀ ಕಾಂತಿ ಶಾಂತಳೆ ನೋಡು ಎನ್ನಯ ಸೂರ್ಯ ಚಂದ್ರ ಶ್ರೀ ಕಾಂತಿ ಶಾಂತಳೆ ನೋಡು ಎನ್ನಯ ಸೂರ್ಯ ಚಂದ್ರ ಕಾಂತಿ ಶಾಂತಳೆ ನೋಡು ಎನ್ನಯ ಸೂರ್ಯ ಚಂದ್ರ ಕಾಂತಿ ಶಾಂತಳೆ ನೋಡು ಎನ್ನಯ
ನೋಡು ಕಂಡು ನೋಡು ಗೌರಿ ರಮಣಿ ಶಾಂತಿ ಪೀಠವ ಕಂಡು ನೋಡು ಗೌರಿ ರಮಣಿ ಶಾಂತಿ ಪೀಠವ ಕಂಡು ಕಾಣದ ಕಾಂತೆ ಮೋಕ್ಷದ ಶಾಂತಿ ಪೀಠುವೆ ಕಂಡು ಕಾಣದ ಕಾಂತೆ ಮೋಕ್ಷದ ಶಾಂತಿ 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 ಸುಶಂಕರಿಗೆ ಸುವಿಜಯಳ ಲಾಲಾಜಿತ ಗೌರಿ ಬಾಸುರೆ ಗೌರಿ ಸೋದರಿ ಶೌರಿ ಸೋದರಿ ಶೌರಿ ಸೋದರಿ ಶಾಂಭವಿ ಸತ್ವಾಸ್ವ ನವಚಲ್ವ ಕಿರಣಗಳಂತೆ ಚಲಿಸಿ ಬರುತ್ತಿರುವ ಆ ಪ್ರಕಾಶವು ಓರ್ವ ಭಕ್ತನ ಬರುವಿಕೆಯನ್ನು ತೋರುತ್ತದೆ. ಪರಮೇಶ್ವರ, ಬೆಂಗದಿರನಾಗಿದ್ದರೆ ಬೆನ್ನಟ್ಟಿ ಬರುತ್ತಿತ್ತು ಬಿಸಿಲು, ವ್ಯಂಗದಿರನಾಗಿದ್ದರೆ ಚೆಲ್ಲುತ್ತಿತ್ತು ಬೆಳದಿಂಗಳು. ಅವನಿಲ್ಲದಿದ್ದೊಡೆ ಅವನೇ ನನ್ನ ಸಹೋದರನಾದ ಶೌರಿಯು. ನಿಶ್ಚಯ ಆ ಶೌರ್ಯ ಸುದರ್ಶನವಿಂದು ಆ ರಜದ ಬಂಡೆಯ ಮೇಲೆ ಸಾಸಿರ ಕಿರಣಗಳನ್ನು ಚೆಲ್ಲುತ್ತಾ ಅದೆಷ್ಟು ಮರೀಚಿಕ ಜಲದಂತೆ ಹೊಳೆಯುತ್ತಿರುವುದು. ಎಷ್ಟಾದರೂ ಅವನಲ್ಲವೇ ಗೌರಿ ಸಹೋದರನು. ಎಷ್ಟಾದರೂ ಸಹೋದರನನ್ನು ಬಣ್ಣಿಸಲು ನೀನಲ್ಲವೇ ಆ ಶೌರ್ಯ ಸಹೋದರಿ. ಬಾ, ನಿನ್ನ ಸಹೋದರನ ಬರುವಿಕೆಯನ್ನು ಎದುರು ನೋಡುತ್ತಾ ಆ ಶಾಂತಿ ಪೀಠದ ಮೇಲೆ ಕುಳಿತು. ಹಾಗೆ ಆಗಲಿ ಸ್ವಾಮಿ. ಮಹಾದೇವನ ಕರುಣಾಕಾಂತಿಯ ಮಹಾದೇವನ ಕರುಣಾಕಾಂತಿಯ ಮಹಾದೇವನ ಗಂಗಾಧರನ ಸುಂದರ ವಿಭೂಷಣ
ನೀಡುವ ಲಿಂಗರಾಜನ ಮಂಗಳ ನೀಡುವ ಲಿಂಗರಾಜ ಮಹಾದೇವನ ಕರುಣಾಕಾಂತಿಯ ಮಹಾದೇವನ ಪರಮಾತ್ಮನಿಗೆ ನಮಸ್ಕರಿಸುವೆನು. ನಿನಗೆ ಮಂಗಳವಾಗಲಿ ಚಕ್ರಧಾರಿ. ಅಣ್ಣ, ಬಹು ಸಂಭ್ರಮದಿಂದ ಕೈಲಾಸಕ್ಕೆ ಬರಲು ಕಾರಣವೇನು? ದಯಮಾಡಿ ಈ ಪೀಠದಲ್ಲಿ ಕುಳಿತುಕೊಳ್ಳಬೇಕು. ಏನಮ್ಮ ಸಹೋದರಿ, ಕಗ್ಗಲ್ಲಿನಂತೆ ಕಠಿಣವಾದ ಕಲ್ಲನ್ನು ಪೀಠವೆಂದು ಕುಳ್ಳರಿಸುವೆಯಾ? ನಾನೇನು ಮಾಡಲಿ ಅಣ್ಣ? ನೀನಾದರೂ ಲಕ್ಷ್ಮೀಪತಿ, ಸದಾ ಕಾಲ ಸಿರಿ ಸಂಪತ್ತನ್ನು ಅನುಭವಿಸುತ್ತಾ ನಿನ್ನ ಮನೆಯಲ್ಲಿ ನೀನು ಸುಖಿಯಾಗಿರುವೆ. ನನ್ನ ಪತಿಯಾದರೂ ನನ್ನನ್ನು ಈ ಗುಹೆಯಲ್ಲಿರಿಸಿ ತನ್ನ ಮನ ಬಂದಂತೆ ಭಕ್ತರನ್ನು ಹುಡುಕುವ ಕಾರ್ಯದಲ್ಲಿ ನಿರತರಾಗಿರುವರಲ್ಲವೇನು? ಹೇಳು ಸತಿ, ಹೇಳು. ಇನ್ನೂ ಏನೇನು ಹೇಳಬೇಕೆಂದಿರುವೆಯೋ ಎಲ್ಲವನ್ನೂ ಹೇಳಿಬಿಡು. ಎಷ್ಟೇ ಆದರೂ ಅಣ್ಣ ತಂಗಿಯರ ಬಾಂಧವ್ಯವೇ ಬಾಂಧವ್ಯ. ಹಾಗಲ್ಲ ಸ್ವಾಮಿ, ಒಡಹುಟ್ಟಿದವರ ಬಾಂಧವ್ಯವು ಒಂದು ರಕ್ತ ಸಂಬಂಧ ತುಂಬಿರುವುದು. ಒಂದು ಸೇರಿ ರಕ್ತವು ಎರಡು ದೇಹದಲ್ಲಿ ಸಂಚರಿಸುವಾಗ ಅದನ್ನು ವರ್ಣಿಸಬೇಕೆ ಪರಮಾತ್ಮ? ತಂದೆಯ ಮನೆಯು ಸಿರಿ ಸಂಪತ್ತುಗಳಿಂದ ಕೂಡಿದ್ದರೂ ಈ ಸ್ತ್ರೀಯರು ಲಗ್ನವಾದ ಪತಿಯನ್ನು ಅತಿಗಳೆಯುವರು. ಅಣ್ಣ ತಮ್ಮಂದಿರನ್ನು ಕಂಡರೆ ಅರ್ಧ ಪ್ರಾಯ, ಅಪ್ಪ ಅಮ್ಮಂದಿರನ್ನು ಕಂಡರೆ ಪೂರ್ತಿ ಪ್ರಾಯ, ಇನ್ನು ತಂದೆಯ ಮನೆಗೆ ಹೋದರಂತೂ ಪುರುಷ ಪ್ರಾಯ. ಪಂಚ ಪುರುಷದಿಂದ ನಿರ್ಮಿಸಿದ್ದರೂ ಪತ್ನಿಯ ಮನೆಗಿಂತ ತಂದೆಯ ಮನೆಯ ಮೇಲೆಂದು ಹೇಳುವರು. ಅದೊಂದು ಸ್ತ್ರೀಯರ ನೈಜ ಭಾವದ ತಂದೆಯ ಮನೆ ಸೌಭಾಗ್ಯವಲ್ಲವೇನು? ಯಾವ ಸೌಭಾಗ್ಯವಾದರೂ ನಿನ್ನ ಭಾಗ್ಯವೇ ಭಾಗ್ಯ. ಮಂಗಳಕರನಾದ ಪರಶಿವನನ್ನು ಕೈ ಹಿಡಿದ ನೀನಲ್ಲವೇ ನಿತ್ಯ ಮಂಗಳೆ. ಕೇಳಿದ್ಯಾ ಸತಿ ನಿನ್ನ ಸಹೋದರನ ಮಾತನ್ನ? ನಿನ್ನ ಮಾತು ನನ್ನ ಭಾಗ್ಯ. ನಮ್ಮೀರ್ವರ ಬಾಂಧವ್ಯವೇನು ಭೂತೇಶ? ನಿನ್ನ ಮನೆಯೇ ಮನೆ, ನಿನ್ನ ನೋಟವೇ ನೋಟ. ಕನಕಮಯವಾದ ಈ ಪೀಠವನ್ನು ಕಲ್ಲೆಂದು ಹೇಳಿದ ಮಾತು ಅಣ್ಣ ತಂಗಿಯರ ಸಲುಗೆಯ ಮಾತಾಗಿರುವುದು ಸರ್ವೇಶ್ವರ. ಅದಿರಲಿ ಕ್ಷೀರಸೇನ. ನಿನ್ನ ಬರುವಿಕೆಯನ್ನು ನೋಡಿದರೆ ಏನೋ ಒಂದು ಕಾರ್ಯಗೌರವವು ಸೂಚಿಸುತ್ತದೆ. ಆದರೂ ನಿನ್ನನ್ನು ನೋಡಿದ್ದಾಯಿತು. ದಕ್ಷ ಸುತೆಯರ ವಿವಾಹ ಮಂಟಪದಲ್ಲಿ ನೋಡಿದ ರಭ್ಯ ಆ ಬ್ರಹ್ಮದೇವನು ಇನ್ನೂ ಬಾರಲೇ ಇಲ್ಲವಲ್ಲ? ಹತ್ತ ನೋಡು ಜಗದೀಶ್ವರ, ಕನಕಾದ್ರಿಯ ತಪ್ಪಲಿನಲ್ಲಿ ಬಹು ಸಂಭ್ರಮದಿಂದ ಹಿತ್ತಲೇ ಬರುತ್ತಿರುವ. ಬರಲಿ ಬರಲಿ. ವರನಾಗಭೂಷಣ ನಂದಿ ವಾಹನ ನಟನ ವಿಹಾರ ಗೌರಿ ವರಲೋಲ ನಿರಂಜನ ಗೌರಿ ವರಲೋಲ ದೇವಾ. ವರನಾಗಭೂಷಣ ನಂದಿ ವಾಹನ ನಟನ ವಿಹಾರ ಗೌರಿ ವರಲೋಲ ನಿರಂಜನ ಗೌರಿ ವರಲೋಲ ದೇವಾ. ಪಾಲ ಪಾಲನೆ ಪಾಲಿಸನ್ನ ವೀರ ಶಂಭೋದಿನ ಪಾಲ ಪಾಲನೆ ಪಾಲಿಸನ್ನ ಮನ್ಮತಾದ್ರಿ ಮೌನ ವಿನುತ ಮೋಕ್ಷಪತಿಯೇ ವಂದಿತೆ. ಮಾನತಾದ್ರಿ ಮೌನ ವಿನುತ ಮೋಕ್ಷಪತಿಯೇ ವಂದಿತೆ. ವರನಾಗಭೂಷಣ ನಂದಿ ವಾಹನ ನಟನ ವಿಹಾರ ಗೌರಿ ವರಲೋಲ ನಿರಂಜನ ಗೌರಿ ವರಲೋಲ ದೇವಾ. ನನ್ನ ನಮಸ್ಕಾರಗಳನ್ನು ಸ್ವೀಕರಿಸಬೇಕು ಶಂಕರ. ಬ್ರಹ್ಮದೇವ,
ನಿನಗೆ ಮಂಗಳವಾಗಲಿ. ಬ್ರಹ್ಮದೇವನ ದರ್ಶನವು ಅಪೂರ್ವವಾಯಿತು. ಬ್ರಹ್ಮದೇವ, ದಯಮಾಡಿ ಈ ಪೀಠದಲ್ಲಿ ಕುಳಿತುಕೊಳ್ಳಬೇಕು. ಸತ್ಯಲೋಕದಲ್ಲಿ ಸರ್ವರು ಕ್ಷೇಮದಿಂದ ಇರುವರೇನು? ನಮ್ಮ ಕಾರ್ಯದಲ್ಲಿ ಕ್ಷೇಮವಲ್ಲದೆ ಮತ್ತೇನು ಆದಿಶಕ್ತಿ? ಅಲ್ಲದೆ ನಿರಂಜನ ದೇವನಾದ ಪರಶಿವನ ಕರುಣವು, ಅಲ್ಲಿ ಕುಳಿತಿರುವ ನಾರಾಯಣನ ಬೆಂಬಲವೂ ನಮಗಿರುವಾಗ ಸತ್ಯಲೋಕದಲ್ಲಿ ಸರ್ವರೂ ಕ್ಷೇಮದಿಂದಿರುವರು. ಅದರಲ್ಲಿ ವೇದಪತಿ, ನೀವು ನಮ್ಮ ಕೈಲಾಸಕ್ಕೆ ಬರಲು ಕಾರಣವೇನು? ಕಾರಣವಿಲ್ಲದೆ ಕೈಲಾಸಕ್ಕೆ ಯಾರೂ ಬರುವುದಿಲ್ಲ ಪರಮೇಶ್ವರ. ಹಾಗಾದರೆ ನಿಮ್ಮ ಆಶೀರ್ವಾದವನ್ನು, ಭವಾನಿಯ ಕರುಣವನ್ನು ಪಡೆಯಲು ಬರುವುದೇ ಕೈಲಾಸಕ್ಕೆ ಬರುವ ಕರ್ತವ್ಯ. ಹಾಗಾದರೆ ನಿಮಗೆ ನಮ್ಮಿಂದಾಗಬೇಕಾದ ಕರ್ತವ್ಯವೇನು? ದೇವದೇವ, ಸುರ ಭೂಮಿಯು ಒಡೆಯನಿಲ್ಲದ ವಸ್ತುವಿನಂತೆ ಕಂಗಾಲಾಗಿ ಕಂಪಿಸುತ್ತಿರುವುದು. ಪರಮೇಶ್ವರ, ಬ್ರಹ್ಮದೇವರ ಮಾತು ನಿಶ್ಚಯ. ದೇವತೆಗಳು ದೇವಭೂಮಿಯಲ್ಲಿ ಒಂದು ನಿಶ್ಚಲವಾದ ಶಿವಧರ್ಮವನ್ನು ಪ್ರತಿಷ್ಠೆ ಮಾಡಬೇಕೆಂದು. ಆದ್ದರಿಂದ ಅವರಿಗೆ ನಿಮ್ಮ ಕರುಣಾಮೃತವು ಬೇಕಾಗಿರುವುದು. ಕೇಳಿದೆಯಾ ಸತಿ ಭಕ್ತರ ಭಿನ್ನಹವನ್ನ? ಇದೇನ್ ನನಗೆ ಹೊಸದಲ್ಲ ಸ್ವಾಮಿ. ಬಹುದಿನದಿಂದ ನರಳುತ್ತಿದ್ದ ರೋಗಿಯು ಸಂಜೀವಿನಿಯನ್ನು ಹುಡುಕುತ್ತಾ ಹೋದಾಗ ಮುಂಗಾಲಿಗೆ ಸಂಜೀವಿನಿ ಸಿಕ್ಕಿ ಎಡವಿದಂತಾಯ್ತಲ್ಲವೇ? ಹಾಗಲ್ಲ ದೇವಿ, ಭಕ್ತರು ಅಮೃತ ದೇಹಿಗಳು. ಅವರಿಗೆ ಭವಬಂಧನವಿಲ್ಲ. ಇಹದಲ್ಲಿ, ಪರದಲ್ಲಿ, ಕೈಲಾಸದಲ್ಲಿ. ಆ ಭಕ್ತಿಯ ಮಾರ್ಗವನ್ನು ಅನುಸರಿಸಿದವನೇ ಭಾಗ್ಯವಂತನು. ಅವರು ನಿನಗಿಂತಲೂ ನನಗೆ ಹೆಚ್ಚಿನ ಕರಹಿತರು. ನನಗಿಂತಲೂ ಭಕ್ತರೇ ಕರಹಿತರಾದ ಮೇಲೆ ನನ್ನನ್ನೇ ವಿವಾಹ ಮಾಡಿಕೊಂಡಿರಿ. ಜಲದ ಮೇಲಿರುವ ತಾವರೆಯಂತೆ ನಿನ್ನನ್ನು ವಿವಾಹ ಮಾಡಿಕೊಂಡೇನಂತೆ. ನಿನ್ನ ಅರಿತಿಲ್ಲವೇ ಆದಿಶಕ್ತಿ? ಭಕ್ತರಿಂದ ಶರಣ ಸತಿ, ಲಿಂಗಪತಿ ಎಂಬ ಭೇದಘೋಷವನ್ನ. ಧನ್ಯಳಾದಿನ ದೇವ. ಹೌದು ಪರಮೇಶ್ವರ, ಅದಕ್ಕಾಗಿ ಶರವಣ ತೀರದಲ್ಲಿ ಶಿವಸತ್ರ ಯಾಗವನ್ನು ಮಾಡಲು ದೇವತೆಗಳು ಸೇರುತ್ತಿರುವರು. ತಾವು ಅಲ್ಲಿಗೆ ದಯಮಾಡಿಸಿ ನಮ್ಮ ಅಗ್ರ ಪೂಜೆಯನ್ನು ಕೈಗೊಳ್ಳಬೇಕೆಂದು ಬೇಡುವೆನು. ಪರಮೇಶ್ವರ, ತಡ ಮಾಡದೆ ಪಟ್ಟಕ್ಕೆ ದಯಮಾಡಿಸಬೇಕೆಂದು ಬೇಡುವೆನು.